ಮನೆ ಮನೆ ಮದುವ್ಯಾತ ನಿನ್ನೆ ಹುಡುಗಿ ಓಡಿ ಹೋತ ಲಲ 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 ಏನೋ ದೋಸ್ತ 8 ದಿನ ಆತ ಚಿಮಣಿ ಹಚ್ಚಿ ಹುಡ್ಕಾಕತ್ತಾನ. ಎಲ್ಲಿ ಹೋಗಿದ್ದೋ ಎವಡಿ? ಎಲ್ಲಿ ಹೋಗ್ಲಿ ಬಿಡು, ನಂದು ಬಾಳೆ ತೆರೆದಾತ್ ಬಾಗಲ ಆಗೈತೆ ಅವನ ಒಂದು ಎಮ್ಮೆ ತಂದಿನಿ, ಕಟ್ಟಿಸಿ ಕ್ವಾನ ಮುದುಕಾಗಿ ನೆಲಕ್ಕೆ ಬಿತ್ತು. ಕರೆ ಎಮ್ಮೆನ ಗಾಬ್ ಹೋಗ್ಲಿಲ್ಲ, ಅದಕ್ಕೆ ಮೂಡಲಿ ಸಾಯಂತ ಹೋಗಿ ಕೇಳಿದಟ್ಕ ಕೊಟ್ಟ ಬಾಯ್ನ ಅವನ ಏನಾರೇ ಆಗತ್ ನಡಿ, ಒಂದು ಅರ್ಧ ಚಾ ಕುಡ್ನು. ಚಾ ಕುಡ್ನು ಅಂದ್ಯಾ? ಚಾ ಕುಡಿದವ್ರ ಸುಭಾಸ ನೋಡಲಿಕ್ಕೆ ಹೋಗಿ ನಡಿ. ಯಾಕಂದ್ರ ಹಾಲು ಹಾಕಿ ಮಾಡ್ತಾನ ಅದೆಲ್ಲ ಹಾಳಾಗಿ ಹೋಗ್ಬಿಡು. ಏ ರಾಜು, ದಿನ ನಿಮ್ಮ ಮನೆ ಮುಂದೆ ಹಾದಾದ ಹೊಕ್ಕೆತ್ತ ಸಾವುಗರದ ಸಪಾಟ್ ಹುಡುಗಿ ನಿನ್ನ ಕಣ್ಣು ಗುಡ್ಡಿ ಕೆಂಪಾಗುತ್ತಾನ ನೋಡ್ತಿಳು. ಏನಾದ ಕೆಲಸ? ಢಿಂಚಕ ಡಿಚಕ್ ಏನಾರ ಆಗೈತೋ ಏನು? ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಆಗೈತೋ? ಏನ್ ಹೇಳುದು ಬಿಡು, ಈ ಹುಡುಗ್ಯಾರನ್ನ ಕೆಣಕುದಂದ್ರ ಹುಗ್ಗ್ಯಾಗ ಮಜ್ಗಿ ಕಲಿಸಿ ಉಂಡಂಗ. ಏ ಯಮುನಿಯಾ, ಮಾಯಿನ ಕಲ್ಗಟ್ಟಿಯಾಗ ಒಂದು ಚೀಸ್ ಆತ್ ದೋಸ್ತ. ಏನಾತು? ನಿನ್ನ ಮುಂದೆ ಹೇಳತ್ತನು ಕರಿವಿಂಗದಾಗ ಕಣ್ಣು ಸೊನ್ನಿ ಮಾಡಿ ಕರ್ಯಾನ ಕಾರ್ ತಗೊಂಡು ಬೆನ್ ಹೈತಿನ ಒಂದು ಹುಡುಗಿ ಊರ್ ದಾಟಿ 1 ಕಿಲೋಮೀಟರ್ದಾಗ 75 ಸ್ಪೀಡ್ನಾಗ 80 ವರ್ಷದ ಮುದುಕ ಹಾಗಲ್ಕಾಯಿ ಬುಟ್ಟಿ ಹೊತ್ಕೊಂಡು ಅಡ್ಡ ಬತ್ ಹಾಸಬಾರ್ದು ಹಾಸಿರ ನಿನ್ನ ಮುಂದೆ ಹೇಳ್ತನು ಮುದುಕ ಚಿತ್ತ ಮೇಲಾಗಿ ಬಿತ್ತು. ಇವನು ಮುಂದೇನಾತು? ಆ ಮುದುಕನ ಕೇಸ್ಗೆ 30,000 ಕೊಟ್ಟು ಕೈ ಆರಿಲ್ಲ. ಆ ಹುಡುಗಿ ಒಲದೂ ಒಲಿಲಿಲ್ಲ, ಒದ್ದು ಒದಿಲಿಲ್ಲ, ಬರೀ ಆಕಿ ಕಾಲಲ್ಲೇ ಒದ್ದಿರ್ನು ಎಷ್ಟೋ ಹಿತ ಹಾಕಿತ್ತು. ಕಾಲಲ್ಲೇ ಒದ್ದಿರೋ ಹಿತ ಆಗ್ತಿತ್ತ. ಮತ್ ಗುಲ್ಬರ್ಗದಾಗ ಒಂದ್ ಚೀಸ್ ಆತ. ಏನಾತು? ಬಸ್ ಕಾಕೋತ್ ಬಸ್ ಸ್ಟ್ಯಾಂಡ್ ದಾಗ ನಿಂತೀನಿ, ಗರ್ಡ್ ಗಣ್ಣಿನ ಹುಡುಗಿ ಒಂದು ಗಂಟು ಬಿತ್ತು ಸಾವಕಾಶ ಹಂತ್ಯಾಕ ಬಂದ್ ಕದ್ದಿಲೆ ಮನಿಗೆ ಬಾ ಮುಂದಿನೆಲ್ಲ ನೋಡ್ಕೋತಾನಂದ್ರು. ನನಗರಿ ಏನ ಹುಡುಗಿ ಅಂದ್ರ ಹುಗ್ಗಿದ್ದಂಗ ಬೆದನೆ ಹಂಗ ಬೆನ್ನ ಐತು ಹಾದ್ನಿ ತಮ್ಮ ಕಳಬಳ್ಳಿ ಮಂದಿನ ಕರೆದ್ ಏನ್ ಹೇಳಿಬಿಟ್ಟಳು ಯಾಂಬಾಲ. ಆ ಸುಳಿ ಮಕ್ಕಳು ಏನ್ ಹೇಳ್ರು ಕೇಳಿಲ್ಲ, ಸಾಯು ತನಕ ನಿಮ್ ಮನ್ಯಾಗಿದ್ದು ನಿಮ್ ನಿಕ್ಕರ್ ಹರಿ ಮಠ ಹೋಗಿತ್ತನು ಯಪ್ಪ ಅಂದ್ರು ಬಿಡ್ಲಿಲ್ಲ. ಕೆರಾ ತಗೊಂಡು ಜ್ವರ ಬರು ಮಠ ಬಡದ್ರ ಸುಳಿ ಮಕ್ಕಳು. ಭಾರಿ ಮಾಡ್ಯಾರ ನಿನಗ ಅವ್ರ. ಮತ್ತೊಮ್ಮೆ ಹಿಂಗ ಆತ. ಮತ್ತೇನಾತು? ಕಿಶಾಕ್ ಫುಲ್ ರಾಕಿದ್ದು ಮಾನವಿ ಬೈತಿ ಹಾಕಕ್ ಎಲ್ಲಾ ಮಂದಿ ಹೊಂಟಿತ್ತು. ನಾನು ಹಾಯ್ದಿಪ್ಪ ಗುಡ್ಡ ಏರ್ ಗುಡಿಯಾಗ ಹೋಗಿ ಗಪ್ಪನ ಎಲ್ಲವನ್ ಕಾಲ ಹಿಡ್ದ್ನಿ. ಎಲ್ಲವನ್ ಕಾಲ ಬಿದ್ಯಾ? ಈ ಜಲಮ್ನಾಗ ಪಟ್ನ ನನ್ನ ಮದುವೆ ಆತಂದ್ರ ಮುಂದಿನ ಜಲಮಕ್ಕಂದ್ರ 2 ಅವಳಿ ಜವಳಿ ಗಂಡ ಹಡ್ದು ನೀನ್ ಪೌಳ್ಯಾಗ ಕುಣಿಸಿ ಜವಳ ತಗಸ್ತನಂತ ಬೇಡ್ಕೊಂಡು ಬೆಟ್ಟ ಹಿಡಿದು ಬರುವ ಕಟ್ಟಾನಿ ಸರ್ದು ಪಟ್ನ ಬೆಟ್ಟಿ ಆತ ಪಿಗರ ಉಗುಳ್ ನುಕ್ಕೋತ್ ಬೆನ್ ಹೈತ್ನಿ ಹೆಗಲ ಮೇಲೆ ಕೈ ಹಾಕ್ತನು. ಗಾಡಿ ಎಲ್ಲ ಮುಳ್ಮುಳ್ ಹತ್ತಾಕತ್ತು. ಅಯ್ಯೋ ಯಪ್ಪ ಇದು ಚಕ್ಕ ಆಯ್ತು ಅಂದ ಅವನ ಚಟ್ನ ಚೀರಿ ಪಟ್ನ ಜಿಗದು ಜಕಾತಿ ಕಟ್ಟಿಂದ ಓಡ್ಕೋತ ಬಂದ ಇಲ್ಲೇ ನಿತ್ತನ. ಹಿಂಗಾಗಿ ಒಂದು ಹುಡುಗಿ ಒಲಿಲಿಲ್ಲ ಅಂತ ಬೇಜಾರಾಗಿ ಬಿಜಾಪುರ ಗೋಳು ಗುಮ್ಮಟ ಮ್ಯಾಗಿಂದ ಬಿದ್ದು ಸಾಯ್ಬೇಕಂತ ಹೊಂಟಿನಿ. ಅಷ್ಟ್ರಾಗ ರತ್ನ ಅನ್ನೋ ಹುಡುಗಿ ಓಡ್ಕೋತ ರೌದಿ ಬಂದಂಗ ಬಂದ್ ತೆಕ್ ಮುಖ್ಯ ಹಾದ್ ಬಿಕ್ಕಿ ಎತ್ಕೋತ ನಂಗೆ ಮನಸ್ಸಿಲ್ದ ಮದುವೆ ಮಾಡಕತ್ತಾರು. ಇಬ್ರು ಕೂಡಿಯ ಸಾಯುನು ಅಂತ ಗಚ್ಚಂಗ್ ಕೈ ಹಿಡಿದ್ರು. ನಂಗೂ ಆಕಿ ಅಂದ ಚಂದ ನೋಡಿ ಬಿಡಾಕಾಗಲಿಲ್ಲ. ಊರಿಗೆ ಬಂದು ಚಂದ ಹಿಂಗ್ ಸಂಸಾರ ಮಾಡ್ಬೇಕಂತ ಊರ್ ಹಾದಿ ಹಿಡಿದ್ರ ಇಂದ ಬೇಡ ಲಾಜ್ ಮಾಡಿ ವಸ್ತಿ ಹೋಗುದು ಹರ್ಯಾಗೆದ್ದು ಹೋಗುನು ಅಂದಳು. ನಾನು ಬ್ಯಾಸತ್ ಹಾದಿ ನಡೆದು ಗಾದಿ ಮೇಲೆ ಮೈ ಮರ್ತು ಮಲಗಿನಿ. ಮುಂಜಾನೆ ಅದು ನೋಡ್ತುನು ಕಿಶಾಗಿನ ರೊಕ್ಕ ಪಾಕ ಗಡ್ಯಾಳ ಪಡ್ಯಾಳ ನಾ ಹಾಕೊಳ್ಳು ಚೊನ್ನ ಸಹಿತ ತಗೊಂಡು ಪಸಾರಿ ಆಗಿಬಿಟ್ಟಿಳ. ಚಲೋ ಮಾಡ್ಯಾಳ. ಹಿಂದಿಂದ ಚಾದ ಅಂಗಡಿಯಾಗ ನಿಂತು ಸಣ್ಣದೊಂದು ಚೊನ್ನ ತಗೊಂಡು ಹಿಂದ ಬಂದು ಊರಿಗೆ ಹೈತೀನಿ ದೋಸ್ತ. ಏನ್ ಮಾಡುದ ಅತನಿ ಚಿಕ್ಕೋಡಿ ರಾಯಬಾಗ ಹುಕ್ಕೇರಿ ಗೋಕಾಕ್ ಬೈಲ್ ಹೊಂಗಲ್ ಖಾನಾಪುರ ಸೌದತ್ತಿ ರಾಮದುರ್ಗ ಬೆಳಗಾವ್ ಬೀದರ್ ಗುಲ್ಬರ್ಗ ಬಿಜಾಪುರ ರಾಯಚೂರು ಬೆಳಗಾವ್ ಧಾರವಾಡ ಉತ್ತರ ಕನ್ನಡ ಶಿವಮೊಗ್ಗ ಚಿತ್ರದುರ್ಗ ಚಿಕ್ಕಮಗಳೂರು ತುಮಕೂರು ಕೋಲಾರ ದಕ್ಷಿಣ ಕನ್ನಡ ಹಾಸನ ಬೆಂಗಳೂರು ಮಂಡ್ಯ ಕೊಡಗು ಮೈಸೂರು ಎಲ್ಲಾ ತಿರುಗಾಡಿ ಹುಡುಗಾಡಿ ನೋಡ್ಬೇಕಾದದ್ದೆಲ್ಲಾ ಮುಗಿಸಿದ್ರು. ಹೊಸ ಮಜಾ ಏನಾರಿದ್ರೆ ಹೇಳ. ಆದ್ರೆ ಆತ್ ಬಿಡೋ ದೋಸ್ತ, ತಮಿಳ್ನಾಡಿನಾಗ ಬೈಟು ಹೋಟೆಲ್ ಬಂಗಾರಪ್ಪ ಅಂತ ಒಬ್ಬ ಏಜೆಂಟ್ ಅದಾನು. ಅವ್ನು ವಿಚಾರ ಮಾಡಿ ನಿನಗೆ ತಿಳಿಸ್ತಾನು. ಏನ್ರ ಗದ್ಲಾ ಮಾಡಕ್ ಬರ್ತೈತಿ ನಿನಗೆ ಒಂದು ಹುಡುಗಿನ ಸಟ್ಟರೆ ಮಾಡ್ತಾನು, ಇಲ್ಲಿಕಂದ್ರೆ ನಿಂದ ಕಟ್ಟರೆ ಮಾಡ್ತಾನು. ಏನಾರೇ ಹಾಳಾಗಿ ಹೋಗತ್ತ. ಏ ರಾಜಾ, ಏನು ಅಲ್ಲಿ ನೋಡು ಸೊಂಟ ಹೊಳಿಸಿ ಆಡಿ ನಡ್ಯಾಕ ಹತ್ರ ಹೊಟ್ಟೆಯಾಗಿ ನೀರು ತೊಳ್ಕೋಬೇಕು ಅಂತ ಮಾರು ಹೊಂಟೈತು. ಕಾಲು ಬಿದ್ದಾದ್ರೂ ಕಾಲುಂಗ್ರು ಉಚ್ಕೋಬೇಕು ನೋಡು ಇಂತ ಹುಡುಗಿದ. ಗಪ್ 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 ಎಲ್ಲಾರು ಕೂಡಿ ಸಂಧಿ ಮನಿ ಸಂಗ್ಯಾನ ಮದಿಗೆ ಹೊಂಟಂಗ್ ಕಾಣ್ತೈತಿ ದೋಸ್ತ. ಇವ್ರ ದಾಡಿ ಗಿಡಿ ಮಾಡಿಸ್ಕೊಂಡ್ ಗಾಡಿ ತಗೊಂಡ್ ಅಗದಿ ಪದ್ಧತಿಲೆ ಕಲ್ಲು ಉಗಿವಂಗ್ ಉಗಿನು ಬಿದ್ರ ಬಿತ್ತು ಬಿಳದ್ರಕನು ಬಿತ್ತು. ಹಂಗಾರ ಹೊಡಿ ಅಂಬತ್ ಸಿ ನಂಬರ್ 2. ಅಲ್ಲ ಬೇಡಿ ಬಗಸಿ ನನ್ನ ಗೆಳತಿ ಮದುವೆಗಂತ ಬಂದ್ರೆ ಈ ಊರಾಗಿನ ಮಂದಿ ಹಿಂಗ್ಯಾಕ ಯವ್ವ ಹೆಂಗಸರಿ ಅಂದ್ರೆ ಕಂಡಿದ್ದಾವೋ ಇಲ್ಲೋ ಎಣ್ಣೆ ಹಚ್ಚಿ ನುಂಗೋರ್ಗತ್ಲೆ ನನ್ನ ನೋಡ್ತಾವು ಹುಳು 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 ಹುಳು. ಈ ಏರಿಯಾದಾಗ ಒಂದು ಕಮ್ಮನ್ ಹುಡುಗಿದ್ದಂಗೆ ಕಾಣೋದಿಲ್ಲ. ಒಂದ್ರಕ್ಕಿಂತ ಒಂದು ಎಲ್ಲ ಕರಿ ಮಂಗ್ಯಾನಂಗ ಅದಾವು. ನಾನು ಮೈನರ್ದು 3-4 ವರ್ಷ ಆತು. ರಾತ್ರಿ 8 ಗಂಟೆ ಆತನ ಗುಡ್ದಾಗ ಸೊಂಟದಾಗ ಕೆರ್ಸಕ್ ಚಾಲು ಮಾಡ್ತೈತಿ. 9 ಗಂಟೆಗೆ ಗಲ್ಲ ಗವ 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 ಅಂತ. 10 ಗಂಟೆಗಂದ್ರ ತುಟಿಯೆಲ್ಲ ತಂಬ್ಲಕ್ಕಾವು. 11 ಗಂಟೆಗಂದ್ರ ಹರಿದ ಹುಡುಗ ಬಂದು ಹರ್ಕೊಂಡು ತಿಂದಂಗೆ ಆಗ್ತೈತಿ. 12 ಗಂಟೆಗಂದ್ರ ಎಚ್ಚರ ಆತ್ ನೋಡ್. ಬೆಳ್ತನಕ ಕಣ್ಣು ಹೊಡೆದ್ರು ನಿದ್ದಿನ ಹತ್ತೋದಿಲ್ಲ. ನನ್ನ ಕೈ ಹಿಡಿಯೋ ಭೂಪ ಎಲ್ಲದಾನೋ ಏನು ಕೌಂದಿ ಮುಸುಗ ಹಾಕೊಂಡು ಎಲ್ಲ ಮಲಗಿದ್ದಾನೋ ಏನು ಉಸಿಗಿನ ದಿಂಡಿ ಮ್ಯಾಗ ನಿಂತು ಒದ್ರಾಕತ್ತಾನೋ ಏನು ಡೈರೆಕ್ಟಾಗಿ ಬಂದು ಕೇಳಾಕ ಹೆದರಾಕತ್ತಾನೋ ಒಂದು ತಿಳಿದಂಗಾಗೈತ್ರಿ. ಅಲ್ರಿ ನನ್ನಂತ ಹುಡುಗಿ ಮನಸ್ಸು ಲವ್ ಮಾಡ್ಬೇಕಂತ ಹೇಳಿ ರಗ್ಗಡ ಒದ್ದಾಡ್ತೈತಿ. ಖರೆ ಒಡೆದು ಹೇಳಕ ಆಗೋದಿಲ್ಲ. ಕಣ್ಣು ಕಾಂಟ್ಯಾಕ್ಟ್ ಮಾಡಿ ಕೊಟ್ರೆ ಮಂಗ್ಯ ಮನಸ್ಸನ್ನೋದು ಉದಿಯಾ ಟಿವಿ ಡಿಶ್ದಂಗ ಜಗ್ದಂಗ ಹುಡುಗರು ಇದ್ದಲ್ಲೇ ಜಕ್ಕೊಂಡು ಗಸಕ್ಕನ ಒಕ್ಕೊಂಡಂಗ್ ಮಾಡ್ತೈತ್ರಿ. ನಾನಾರಿ ಏನ್ ಮಾಡ್ಲಿ ಬಂದಂಗ ಬಾರಿಸ್ತೀನಿ. ಅವನವನು ಈ ಬುಬ್ಬನಿನ ನೋಡಿದಂದ್ರ ಒಂದ ತರ ಆಗತೈತಿ. ತೆಲಿ ಗನ ಗನ ತಿರುಗಿ ನೆಗಿಯು ದಪ್ಪನ ನೆಲಕ್ಕೆ ಒಗದಂಗ ಆಕೈತಿ. ಅವನವನು
ಈಕಿನ ಹೆಂಗ್ ಮಾಡಿ ಮಾತಾಡ್ಸ್ಬೇಕು ಅಂತನ್ನ ಹೆಂಗಿದ್ರು ಕೈಯಾಗ ವಾಚ್ ಕಟ್ಟಾಳು ಟೈಮ್ ಎಷ್ಟು ಆಗೈತಿ ಅಂತ ಕೇಳೇ ಬಿಡ್ತಾನ ನಾವು ನಿಂದು ಏನ್ ಆಕೈತಿ ಆಗಲಿ. ಹಲೋ ಹಲೋ ಎಕ್ಸ್ಕ್ಯೂಸ್ ಮೀ, ಟೈಮ್ ಎಷ್ಟಾಗೈತ್ರಿ ಮೇಡಮ್ ನಿಮ್ಮ ಗಡಿಯಾಳದಾಗ? ನಿನ್ನ ಕೈಯಾಗ ಗಡಿಯಾಳ ಐತಲ್ಲ, ನನ್ನ ಗಡಿಯಾಳದಾಗ ಟೈಮ್ ಬೇಕಾಗೈತೆ ನಿನಗ? ಹಾ ನನ್ನ ಕೈಯಾಗ ಐತಿ ಕರೆ ರೀ. ಹುಡುಗ್ಯಾರ ಮುಂದೆ ಬಂದು ನಿತ್ತರಂದ್ರ ಪಟ್ನ ಬಂದು ಬಿದ್ದು ಹಿಂಬುರ್ಕಿ ತಿರ್ಗಾಕ ಚಾಲು ಮಾಡ್ತೈತೆ ಅವನು. ಹಿಂಬರಿಗೆ ತಿರುಗೋ ಗಡಿಯಾಳ ಯಾಕೆ ಕಟ್ಕೊಂಡಿಯೋ ಜೋಕುಮಾರ? ತಗದು ಗಾಡಿ ಹೆಟ್. ಈ ಹಿಂಬುರ್ಕಿ ತಿರುಗು ಪದ್ಧತಿ ನಮ್ಮ ಅಜ್ಜನ ಅಕ್ಕನ ತಂಗಿ ಮಾವನ ಮಗಳ ಆಯಿ ಮೊಮ್ಮಗನ ಕಾಲದಿಂದಲೂ ಈ ಪದ್ಧತಿ ಜಾರಿಗೆ ಬಂದೈತ್ರಿ ನಮ್ಮ ಮನ್ಯಾಗ. ಅದಕ್ಕೆ ನಿನ್ನ ಗಡಿಯಾಳದ ಟೈಮ್ ಕೇಳ್ರ, ನೀ ಯಾಕೆ ಅಷ್ಟ್ಯಾಕೆ ಮುಗ ಮೂತಿ ಮುರ್ದಾಡ್ತಿ ಹೇಳ, ಏನ್ ಗಾತಾಕೈತಿ? ನಿಮ್ಮ ಹೆಸರು ಹೇಳ್ರಿ, ಕಡಿಗೆ ಕೇರೆ ಸಮಾಧಾನ ಗುಳಿಗೆ ತಗೊಂಡ್ ಹೋಗ್ತಾನ ಮನಿ ಕಡೆ. ಇವ ಮೆಲ್ಲಕ ಹೆಸರು ಕೇಳಿ ಮೊಸರು ತಿನ್ಸಿ ಉಸಿರು ಹಾಕ್ಸೋ ಕಾಣ್ತಾನಿವ. ಅದೇನ ಅಂತಾರಲ್ರಿ, ಸಲಿಗೆ ನಾಯಿ ತಲಿಗೆ ಇರ್ತಂತ. ನನ್ನ ಹೆಸರು ಲಕ್ಷ್ಮಿ ಇತ್ ನೋಡ್, ಅದೇನ್ ಸುರ್ಕೊಂತಿ ಸುರ್ಕೋ. ಚಲೋ ಆತ್ ಬಿಡ್ರಿ, ಇದೇ ದೇವ್ರು ಉಣ್ಗುಡುವಲ್ಲ. ಒಪ್ಪಾರೆ ನಿಟ್ಟ ಕಡ್ಕೊಂಡ್ ಬಿದ್ದಂಗ ಕಾಣ್ತೈತಿ ನಿಮ್ ಮನ್ಯಾಗ. ನಾನು ಮುಂದೆ ಒಂದು ಜಾಲಿ ಚೆಲ್ರಲ್ಲ ಕೆದ್ರಿ ಕಿಶಾಗ ಹಾಕೊಂಡ್ ಓಡಿ ಹೋಗ್ಕೊನು. ಏನಕ್ಕೆ ಎದ್ರ ಕಿಸೆದಾಗ ಹಾಕೋಬೇಕಂತ ಮಾಡಿದಿ? ಅದರಿ ಅದ ನಿಮ್ ಹಂತ್ಯಾಕಿನ ಲಕ್ಷ್ಮಿ. ನನ್ನ ಹಂತಕ್ಕೆ ಇರೋದಕ್ಕೆ ಎದ್ರ ಕಿಸೆದಾಗ ಹಾಕೋಬೇಕಂತ ಹೇಳಿ ನಿನ್ನಂತ ಕಬ್ಬಕ್ಕಿಗಳು ಕಿಲೋಮೀಟರ್ ತನಕ ಕ್ಯೂ ಹಚ್ಚಿ ನಿಂತ್ರು ಕಣ್ಣೆತ್ತಿ ನೋಡದ ಮಗಳಲ್ಲ. ಅಕ್ಕಿ ಕಳ ಬೀಳೋ ಟೈಮ್ ಆತು, ಹುಡುಗ್ಯಾರ ಸುದ್ದಿ ಬಿಟ್ಟು ಹುಗ್ಗಿ ಉಂಡು ಮನಿಗ್ ಹೋಗೋ ಹುಚ್ಚುಡು, ನಾಡಾಗಿಲ್ಲದು ಹುಚ್ಚುಡು. ಹೀಗಿನಿಂದ ಹುಗ್ಗಿ ಉಣ್ಬೇಕಂತನ ಕರೇರಿ ನಿನ್ನ ಮಾರಿ ನೋಡಿದಂದ ನ್ಯಾರಿನ ಮಾಡಿಲ್ಲ ಓ ಮೇರಿ ಜಾನ್. ಅದಕ್ಕೆ ನಿಮ್ಮದು ಯಾವ ಊರ, ಏನು ಕೆಲಸ ಮಾಡ್ತಿ? ಅಣ್ಣತಮ್ಮರು ಅದಾರೋ ಇಲ್ಲೋ, ಅಪ್ಪ ಸತ್ತಾರೋ, ಈಗ ಸದ್ದ ಸಾಯವ್ರು ಅದಾರೋ, ಹಿಂದ ಮುಂದ ಗಂಧ ಗಾಳಿ ಹೊಯ್ ನೈ ಮುತ್ತು ಮರಿ ಇಲ್ದ ಅಚ್ಚ ಕನ್ನಡದಾಗ ಬಿಚ್ಚಿ ಹೇಳ್ರಿ, ಯಾಕಂದ್ರೆ ನಾ ಭಾಳ ಸಂಭಾವಿತದನ್ನ. ಅಯ್ಯಯ್ಯಯ್ಯಯ್ಯ, ಏನೋ ಇದ್ರಿಗೆ ಬಂದಿ ಅಂತ ಹೇಳಿ ಎಡಕ ಬೋತಲೆ ತೆಗೆದು ಖಡಕದಿಂದ ನಡದಾರೆಗೆ ನಿಂತು ಮಾತಾಡಿಸಿದ್ರ ಬಡ್ಡಿಯಿಂದ ಹಿಡಿದು ತುದಿ ತನಕ ಏಳಿ ಏಳಿ ಬಿಚ್ಚು ಹಡ್ಡೆಡೆ ಕೇಳಿ ತಳಕ ಕೈ ಹಾಕಕತ್ತಿಯಲ್ಲ. ಯಾಕ ನನ್ ಮದುವೆ ಮಾಡ್ಕೋಬೇಕಂತ ಮಾಡಿ ಏನು? ನೀ ಹೂ ಅಂದ್ರ ಸಾಕ, ಸುರ್ಗಿ ಎರ್ಕೊಳ್ಳಾರು ಬಡ್ಯಾಗ ಡೋಗಿ ಇದ ಹಂದ್ರದಾಗ ಅಕ್ಕಿ ಕಾಳು ಒಕ್ಕೊಂದು ನಮ್ಮ ಡ್ರೈವರ್ ಎಬಡ್ ಬಾಯಿ ಎಲ್ಲಾರು ಜೀಪ್ ತಗೊಂಡು ಊಟಿಗೆ ಹೋಗಿ ಉದ್ರಿ ಊಟ ಮಾಡಿ ಕಾಟಾ ಬಾಡಿಗೆ ಕೈಲಿಂದ ಕೊಟ್ಟು ಪಾಠ ದಡಲ್ ಅನಿಸಿ ಕೋಟಾ ಜೆರಾಕ್ಸ್ ಕಾಫಿ ಒಂದು ನೀನು ಹೊಟ್ಯಾಗ ತಯಾರು ಮಾಡ್ಕೊಂಡು ಹೊಳ್ಳಿ ಬರೋದಕ್ಕಂದ್ರ ಮಾವಿನ ಗಿಡಗಳೆಲ್ಲ ಮಿಡಿಗಾಯಿ ಆಗಿರ್ತಾವು. ಎರಿ ಮಣ್ಣ, ನೆಲ್ಲಿಕಾಯಿ, ಹುಣಸಿಕಾಯಿ, ಕೂಟಾಳ್ ಮಾಟಾಳ್ ಕೂಡಿಸಿ ತಿಂದು ಬೈಕಿ ತೀರ್ಸ್ಕೊಂಡ ಉಂಡು ಮಲಗು ಎಳೆಕಂದ್ರ ಗಂಡು ಹಡದು ಬಿಡು, ಗಂಡು ಗಬ್ರು ಅಂತ ಹೆಸರು ಇಟ್ಬಿಟ್ಟು ನಾ ಮಗ್ಗ. ಏನೋ ಮಾರಯ್ಯ, ನಿಜಾಮುದ್ದನ್ ಎಕ್ಸ್ಪ್ರೆಸ್ಗಿಂತ ಸ್ಪೀಡ್ ಅದಿಲ್ಲ. ನಾ ಓಡ್ಕೊಂತ ಹೋಗಿ ಒಡ್ಡಿನ ಮ್ಯಾಗ ಕುಂತು ವಿಚಾರ ಮಾಡಿ ಒಪ್ಪಿಗೆ ತಿಳಿಸ್ತೀನಿ. ಅಲ್ಲಿ ಮಠ ತಡ್ಕೊಳ್ಳೋ ಅಂತಟಗ ಕೆಲಸ ಗಂಡ ಆತು ಯಪ್ಪ. ದೇವರ ಕಲ್ಲೋಳಿ ಹನುಮಪ್ಪ, ಕಿಳಗೆ ಬಸವಣ್ಣ, ಸಿದ್ದಾರೂಢ, ಗುಲ್ಬರ್ಗ, ಶರಣ ಬಸವ, ಏಳು ಕಳೆದ ಎಲ್ಲವ, ಬದಾಮಿ, ಬನಶಂಕರಿ, ಇಟಗಿ, ಭೀಮವ್ವ ನಿಮ್ಮೆಲ್ಲಾರನ್ನು ಕೂಡಿಸಿ ಗೋಕಾಕ್ ರಿಸಾರ್ಟ್ ಹೋಟೆಲ್ದಾಗ ಬೇಕು ಬೇಡಿದ್ದೆಲ್ಲ ಪಾರ್ಟಿ ಕೊಡಿಸ್ತಾನೆ. ಬರೇ 300 ರೂಪಾಯಿ ಖರ್ಚಾಗಲಿ ಅವನು ಒಟ್ಟಿನ್ಯಾಗ ನನ್ನ ಕೆಲಸ ಮಾಡಿ ಕೊಡೋದು ನಿಮಗೆ ಒಟ್ಟು ಗುತ್ತಿಗೆ ಕೊಟ್ಟು ನೋಡಿ ಅಂದ. ಹೊಗ್ಗೋ ಇವನವನು ಹೊಗದು ಬಂದು ಹುಗ್ಗಿ ಉಣ್ಲಿ. ಎಂತ ಎಳೆದಾಗ ಹುಟ್ಟ್ಯಾಣ ಅಂಬಲ್ರಿ ನಮ್ಮ ರಾಜ. ಸೂಲಗಿತ್ತಿ ಕೈಯಾಗ ಸಹಿತ ಸಿಕ್ಕಿಲ್ಲ ಸುಳೆ ಮಗ. ಮಾರಿ ಮ್ಯಾಲ ಇನ್ನೂ ಮಕಮೀಸ್ ಹೊಡೆದಿಲ್ರಿ. ಈ ಕಡೆ ಓನ್ಯಾಗ ಹೊಕ್ರ ಆ ಕಡೆ ಓನ್ಯಾಗ ಪಾರ್ ಆಯ್ತಾನ, ಆ ಕಡೆ ಓನ್ಯಾಗ ಹೊಕ್ರಿ ಈ ಕಡೆ ಓನ್ಯಾಗ ಪಾರ್ ಆಯ್ತಾನ. ಇಡೀ ಕರ್ನಾಟಕದಾಗಿದ್ದು ಹುಡುಗಿಯಾರನ್ನೆಲ್ಲ ಕಿತ್ತು ಬಿಡ್ದ ಸಂಧಿ ಗೊಂದಿ ಎಲ್ಲ ಕಡೆ ಕರ್ಕೊಂಡು ಅಡ್ಡಾಡಿದ್ದಾಯ್ತ್ರಿ. ಎಲ್ಲ ಹುಡುಗಿಯಾರಿಗೂ ಒಂದೊಂದು ಹೆಸರಿರ್ತಾನ. ಗಂಗಾವತಿ ಹುಡುಗಿಗೆ ಗಿಡ್ಡ ಮೂಗೈತಂದ, ಧಾರವಾಡ ಹುಡುಗಿಗೆ ದಪ್ಪ ಐತಂದ, ಮುನ್ನೋಳಿ ಹುಡುಗಿಗೆ ಮೂಗುದ್ದೈತಂದ, ಬಿಜಾಪುರ ಹುಡುಗಿಗೆ ಬಿಳುಪ್ ಐತಂದ, ಖಾನಾಪುರ ಹುಡುಗಿಗೆ ಕಣ್ಣು ಮೇಳೈತಂದ. ಒಂದು ಹೆಣ್ಣು ಸಟ್ಟು ಮಾಡೋದ್ರಾಗ ತಲಿ ಕೆಟ್ಟ 3 ಬಟ್ಟೆ ಆಗೈತ್ರಿ. ಇತ್ತಿತ್ಲಾಗಿ ನಮ್ಮ ರಾಜ ಮನ್ಯಾಗ ಇರುವಲ್ಲ, ಎಲ್ಲಿ ಹಸಿರು ಗಂಟು ಬಿದ್ದಾನೆ ಆಮೇಲೆ ಪತ್ತೆ ಹಚ್ಚಬೇಕಾಗೈತಿ. ಒಂದು ಕಂಟಿ ಮ್ಯಾಲ ಸೀರೆ ಅರಿಬಿದ್ರೂ ಹುಡುಗಿ ಅಂತ ಹೋಗಿ ತಾಕಿ ಆಯ್ತಾನ್ರಿ. ಕಡಿಗೆ ಒಂದು ಗಂಡು ಸತ್ತದರ ಆಗೋತಕ್ಕ ಅವ್ನ ತಂದು ಗಂಟು ಹಾಕ್ಬೇಕಾಗೈತಿ. ಅವ್ನ ಚಡ್ಡಿ ದೋಸ್ತ ಬಂದ, ಅವನೇನ್ರಿ ಅವ್ನ್ ಹಾಕಂಗಿಲ್ಲ ಇವನ್ ತೆಗಿಯಂಗಿಲ್ಲ. ನಮಸ್ಕಾರ ಮಾಮ, ಎಲ್ಲಿ ಹೊಂಟಿದಿ ಅವಸರ್ಲೆ? ಯಾಕೆ ಹೋಗ್ಬಾರ್ದನು? ಗಂಡ ಸತ್ತಾರ ಗಣತಿ ಮಾಡಕ್ ಹೊಂಟಿದ್ರೆ ಅಂತ ತಿಳ್ಕೊಂಡೇನ ಮಂಡ ಸುಳಿ ಮಗನ. ಅಲ್ಲರು ನಿಮ್ಮಿಬ್ಬರಿಗೂ ಸ್ವಲ್ಪ ಅಬರು ನಾಚಿಕೆ ಒಂದ್ ಈಟರ ಐತನೋ. ಯಾಕೋ ಮಾಮ ಯಾಕ? 8 ದಿನ ಆತ ನಮ್ಮ ರಾಜ ಮನಿಗೆ ಬಂದಿಲ್ಲ. ಎಲ್ಲಿ ಗಾಡಿಗೆ ಭಾವನ್ ಮಟ್ಟಗಿಟ್ಟಕ್ಕೆ ಸೇರಿದಾನ? ಇಲ್ಲೋ ಮಾವ ಇಲ್ಲ, ನನಗೂ ಭೇಟಿಯಾಗಿ ಭಾಳ ದಿನ ಆತ. ನೀ ಅಟ ಸೆರೆದ ಅಂಗಡಿಗೆ ಹೋಗಿ ತಟ ಹಾದು ಚಟ ತಿರ್ಸ್ಕೊಂಡು ಮನಿಗೆ ಬಾ ಪಟಾನ. ನಾ ರಾಜ ಎಲ್ಲೇ ಇದ್ರು ಅತಳ ವಿತಳ ಪಾತಾಳ ತಳತಳದಾಗ ಅಡಿಗಿದ್ರು, ಕಪ್ಪತ್ತು ಗುಡದಾಗ ಅಡಿಗಿದ್ರು, ಕಾಲ್ ಮರಿಲಿ ಬಡದ್ ಕರ್ಕೊಂಡು ಬಂದು ನಿನ್ನ ಮುಂದೆ ನಿಲ್ಲಿಸಲಿಲ್ಲ. ನನ್ನ ಹೆಸರು ಸಿದ್ದಾಪನಾಳೆ ಯಮನಪ್ಪ ಅಲ್ಲ. ಏ ಮಾವ ಯಾಕೋ ಹೊಡಿ ಎಂಬತ್ತು. ಈ ರಾಜ ಎಲ್ಲಿದೀವು? ಏನ್ ಮಾಡಕತ್ತಿ? ನಿಮ್ಮ ಅಪ್ಪ ಮನ್ಯಾಗ ಊರಿಗೆ ಉರಿ ಹೈತಿ ಉರ್ದವ್ರಂಗ ಕೊಂತ ಸಂಡ ಬೈ ಅವಂಗ ಹೊಯ್ಕೊಳಕತ್ಯಾನ. ಒಟ್ಟ 8 ದಿವಸ ಆತತ್ತ ಮನಿಗೆ ಹೋಗಿಲ್ಲತ್ತಲ್ಲ. ಯಾವಕ್ಕೆ ಮನ್ಯಾಗ ಬಿದ್ದು ಎದ್ದು ಬಂದಿವೋ ಹಳಿ ಹದ್ದಾಳದಂತ ಅಡಿಸಿ ಮಗನ. ನಿಮ್ಮ ಅಪ್ಪನ ಕೈಲೇ ನಾನೇ ಬಡಿಸಿ ಗಿಡಿಸಿ ಮನಿಗೆ ಹೋಗಿ ಮೊದಲ. ಅವನೇನು ಸುಡ್ತಿ ಬಿಡ, ಹುತ್ತನಾಗಿ ಕಡ್ದವ್ರಂಗ ಮಾತಾಡ್ತಾರ ಮಗ. ಅರ್ಜೆಂಟ್ ನನ್ನ ಲವರ್ಗ ಲವ್ ಲೆಟರ್ ಬರೆದು ಕೊಡ್ಬೇಕಾಗೈತೆ. ನಡಿ ಯಾವ್ದಾರು ಗುಡ್ದಾಗ ಹೋಗಿ ಕೂತ್ ಪದ್ಧತಿಲೆ ಬರೀನು. ಮಂಗ್ಯ ನೀ ಏನ್ ದೊಡ್ಡ ಕವಿ ಅನ್ಲಿ ಲವ್ ಲೆಟರ್ ಬರಿಯಾಕ? ನಿನಗೆ ನೆಟ್ಟಗ ಕಾಕನ ಬಳಿಗೆ ಒತ್ತಾಕ್ಷರ ಹಾಕೋದು ಗೊತ್ತಿಲ್ಲ. ಎಂದ ಬರ್ದಿದ್ದೇವು ಲವ್ ಲೆಟರ್? ಯಾರ ಕೈಲಾರ ಬರ್ಸು ನೋಡಿ, ನಿನಕಿತ ಭಾರಿ ಬತ್ಲೆ ತಿರುಳು ಬಾಬ್ಶಾ ಬರಿತಾನ.
ಇಲ್ಲದ ಕಿಸಾಮತಿ ಮಾಡಬೇಡ ಕಿಸವಾಯೇ, ನಾ ಹೇಳ್ದಂಗೆ ಬರಿದಷ್ಟು ಮಾಡ. ಹೇಳಪ್ಪ ಯಾನು ಬರಿತನ. ನನ್ನ ಪ್ರೀತಿಯ ಗೆಳತಿ ಲಕ್ಷ್ಮಿಗೆ ಬರಿದಾದ ಹಾಳೆಯ ಮೇಲೆ ಬರೆದು ಹೇಳುವ ಮನಸ್ಸಿನ ಮಾತು ಏನೆಂದರೆ, ಸಾವಿರಾರು ಹೂಗಳಿದ್ದರೇನು ಗುಲಾಬಿ ಹೂವೇ ಬೇರೆ, ವಾ ವಾ ವಾ, ಸಾವಿರಾರು ನಕ್ಷತ್ರಗಳಿದ್ದರೇನು ಹೊಳೆಯುವ ಸೂರ್ಯ ಚಂದ್ರರೇ ಬೇರೆ, ಕ್ಯಾ ಬಾತ್ ಹೈ ಕ್ಯಾ ಬಾತ್ ಹೈ. ಸಾವಿರಾರು ಪಕ್ಷಿಗಳಿದ್ದರೇನು ಹೃದಯ ತುಂಬಿ ಹಾಡುವ ಕೋಗಿಲೆನೇ ಬೇರೆ, ಸಾವಿರಾರು ಹುಡುಗಿಯರಿದ್ದರೇನು ಗೆಳತಿ ನನ್ನ ಮನಸ್ಸು ಕದ್ದ ಬೆಡಗಿ ನೀನೇ ಬೇರೆ. ಪಕ್ಕ ನಟಾಳಪ್ಪ ಇವನ ಮನಸ್ಸಿನಾಗ ಐಕಿ. ಹುಡುಗಿಯರ ಸಹವಾಸವೇ ಸಾಕೆಂದು ಬೇಸತ್ತ ನನ್ನ ಬಾಳಿನಲ್ಲಿ ಮದುವೆಗೆ ಬಂದು ನನ್ನ ಮನಸ್ಸಿಗೆ ನಟ್ಟು ನನ್ನ ಹೃದಯಕ್ಕೆ ಹತ್ತಿರವಾಗಿ ಕುಳಿತು ಎದೆ ಬಡಿತದ ತಾಳಕ್ಕೆ ತಕ್ಕಂತೆ ಕುಣಿದು ನನ್ನ ನರನಾಡಿಗಳ ರಕ್ತದಲ್ಲಿ ಚಿತ್ತರವಾಗಿ ಮೂಡಿದ ಚಂಗುಲಾಬಿ ನೀನು. ವಾ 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 ವಾ, ಕ್ಯಾ ಬಾತ್ ಹೈ ಕ್ಯಾ ಬಾತ್ ಹೈ. ಈ ಪ್ರೀತಿಯಲ್ಲಿ ನೋವಿದೆ, ನಲಿವಿದೆ, ಕಷ್ಟ ಇದೆ, ಸುಖ ಇದೆ. ಒಮ್ಮೆ ನಗಿಸುತ್ತದೆ, ಇನ್ನೊಮ್ಮೆ ಅಳಿಸುತ್ತದೆ. ಒಮ್ಮೆ ಸಿಹಿ ತಿನ್ನಿಸುತ್ತದೆ, ಒಮ್ಮೆ ವಿಷ ಕುಡಿಸುತ್ತದೆ. ಇದು ಪಕ್ಕ ಖರೇ ಇದೆ. ಪ್ರೀತಿ ಅನ್ನೋದು ಸಿಹಿಯಾದ ವಿಷವಿದ್ದಂತೆ. ಅದನ್ನು ಕುಡಿದವರು ಅರ್ಧ ಸತ್ತಂತೆ, ಕುಡಿಯಲಾರದವರು ಪೂರಾ ಸತ್ತಂತೆ. ಪ್ರೀತಿಯ ಹಾದಿ ಬಲು ಕಠಿಣ, ಕಲ್ಲು ಮುಳ್ಳುಗಳ ಮೇಲೆ ಪಯಣ. ನಡುವೆ ಸೋತವರು ಹಲವು ಜನ, ಗುರಿ ಮುಟ್ಟಿದವರು ಕೆಲವೇ ಜನ. ಈ ನನ್ನ ಪ್ರೀತಿಗೆ ನೀನೇನೆಂದ ದೀಪ ಗೆಳತಿ. ನನ್ನ ಅಂತರಾಳದಿಂದ ಉಕ್ಕಿ ಬಂದ ಮಾತುಗಳನ್ನು ಶಬ್ದದ ಸರಮಾಲೆಯನ್ನಾಗಿ ಹೆಣೆದು ನಿನಗೆ ಕಳಿಸಿದ್ದೇನೆ. ಒಪ್ಕೋತೀಯೋ ನಿನಗೆ ಬಿಟ್ಟಿದ್ದು. ನನ್ನ ನಿನ್ನ ಪ್ರೀತಿ ಜಾತಿ ಇಲ್ಲದ ಪವಿತ್ರವಾದ ಜ್ಯೋತಿ. ಆ ಜ್ಯೋತಿಗಿರುವುದು ನಿನ್ನ ಅಣ್ಣ ತಮ್ಮರ ಭೀತಿ. ಪಕ್ಕ ಹಂಚಿಕೆ ಐತಪ್ಪ ಅಡಿಸಿ ಮಗ ಒಳಗಿಂದ ಒಳಗ. ಗಟ್ಟಿ ಧೈರ್ಯದಿಂದ ಸರಿಪಡಿಸದಿದ್ದರೆ ಗೆಳತಿ ನೀನು ಸೋತಿ. ನೀ ಸೋತ ಮೇಲೆ ನನಗೆ ಹೆಂಗ ತೋರಿಸುತ್ತೀಯೇ ನಿನ್ನ ಮೋತಿ. ಒಟ್ಟಿನ ಮ್ಯಾಗ ನೀನಂದ್ರ ನನಗಿಷ್ಟ. ನಿನ್ನ ಮನಸ್ಸಿಲ್ಲದಿದ್ದರೆ ಬದುಕುವುದು ಬಲು ಕಷ್ಟ. ಆದರೂ ಗೊತ್ತಾಗಬೇಕು ನಿನ್ನ ಮನಸ್ಸಿನ ಮಾತುಗಳು ನನಗ ಸ್ಪಷ್ಟ. ನಿನ್ನ ಪ್ರೀತಿಯ ಉತ್ತರಕ್ಕಾಗಿ ಹಗಲಿರುಳು ಜಾತಕ ಪಕ್ಷಿಯಂತೆ ಹಾದಿ ಕಾಯುತ್ತಿರುವ ನಿನ್ನ ಪ್ರೀತಿಯ ಗೆಳೆಯ ರಾಜ. ರಾಜ, ಇದೇನಲ್ಲಿ ರವಿಕಾನದನ ಕವಿಕಾಂಡ ಅಂದಂಗೆ ಇಷ್ಟೆಲ್ಲ ಶಾಯರಿ ಯಾವ ಗುಜ್ಞಾಗ ಮುಚ್ಚಿಟ್ಟಿದ್ವು ಮಗನ. ಒಂದೊಂದು ಹಿರಿದು ತೆಗಿಯಾಕೈತಿ. ನಂದ ತೆಲಿ ಭೌನಾಕೈತ. ಜಹರ್ ಕಡ್ತಾ ಈ ಪತ್ರ ಏರಿಯ ಹುಡುಗಿ ಓದಿತ್ತಂದ್ರ ಬಗಿನ ಹರಿತ. ಮನಿ ಮಂದಿ ಎಟ್ಟು ಹೇಳ್ರಿ ಕೇಳದ ಸಟ್ಟ ಸರ್ವತಿನಾಗ ಎದ್ದು ಬಂದ ಪಟ್ನ ನಿಮ್ ಬಗಲ ಬಡಿದಂತ ಗ್ಯಾರಂಟಿ. ಆ ಹುಡುಗಿ ಅಕಸ್ಮಾತ್ ಬರ್ಲಿಲ್ಲ ಅಂದ್ರು ಏನಾರ ಒತ್ತಿ ಬಡ್ದು ಸುತ್ತಿ ಬಳಸಿ ಮಾತಾಡಿ ಚಲೋ ಇದ್ದು ತಲಿ ಕೆಡಿಸಿ ಇದ್ದದೊಂದು ಇಲ್ಲದೊಂದು ಹೇಳಿ ಭಾಳ ಗುಮ್ಮಿಗೆ ಬಿತ್ತಂದ್ರ ಆಕೆ ಹೊಯ್ಕೊಂಡ್ರು ಕೇಳಂಗಿಲ್ಲ. ಹೊತ್ತ ತಂದ ನಿನ್ನ ಜೋಡಿ ಮದುವೆ ಮಾಡ್ಲಿಲ್ಲ. ನನ್ನ ಹೆಸರು ಸಿದ್ದಪ್ಪನ ಅಳಿಯ ಯಮನಪ್ಪ ಅಲ್ಲ. ರಜಾ ನಡಿ ಬೀರ್ ಕುಡ್ಸಕ್ಕೆ. ಇದು ಕಡ್ತ್ನ್ಯಾಗ ಎಡ್ಡು ಬಾಟ್ಲೆ ಇಳಿಸುನು ಅಂದೆ ನಾವು ಹೊಡಿ ಎಂಬತ್ತು ಹೊಗ್ಗೋ ಇವನು ಹೊಗದ್ ಬಂದು ಹುಗ್ಗಿ ಉಣ್ಲಿ. ಏ ರಾಜ ಮಗನ, 8 ದಿವಸ ಆತ ಎಲ್ಲಿ ಹೋಗಿದ್ದು, ಒಟ್ಟ ಏನ್ ಮಾಡಾಕತ್ತಿದೆ ಅನ್ನೋದು ಅಂತ ಹತ್ವಾತ. ಅಲ್ಲೋ ಎಲ್ಲಿ ಹಾದಿ ಅಂತ ನಾವು ಮನ್ಯಾಗ ಬಡ್ಕೊಳಕತ್ತಿದ್ವು. ಒಡ್ಡಿನ ಪಟ್ಟಿ ಕಬ್ಬು ನೀರು ಹಾಸಿಲ್ಲ, ಏನಿಲ್ಲ, ನೆಲಚಾಪ ಬಿದ್ದು ಹೋಗೈತೆ. ದನ ಕರಗಳು ನಿನ್ನ ಹೆನಕ ಬಾ ತಳಾಕತ್ಯಾವ. ಎಲ್ಲಿ ಹೋದ್ರ ಬರ್ಬೇಕನ್ನೋದು ಖಬರ ಇಲ್ಲ ನಿನಗ. ಅಲ್ಲೋ ಜಿಗದ ನೆತ್ತಾಗ ಒದಿಲ್ಲ ನಮಗನ. ನಿನ್ನ ಬಾಳ್ಯದಾಗ ನಾಯಿ ಹುಚ್ಚಿ ಹಾಕದೈತೆ. ಹಾಳಾಗಿ ಎತ್ತರ ಹೋಗತ್ತ. ಎಲ್ಲರೂ ಹೋದ್ರ ಬರ್ಬೇಕನ್ನೋ ಖಬರ ಇಲ್ಲ ನಿನಗ. ನಮ್ಮ ಮನ್ಯಾಗ ಏನೂ ಲಾಭ ಇಲ್ಲ ನಿಂದ. ಕೂಳದಂಡ ಪತ್ರೋನಾಸ ಒಂದು ಬಗರಿ ಮೆಳಿ ಚಳಿ ಸಹಿತ ಗೊತ್ತಿಲ್ಲ ನಿಂದ. ಇನ್ನು ಮುಂದೆ ನನ್ನ ಮಾತು ಕೇಳ್ಕೊಂತ ಮನ್ಯಾಗ ಬಿದ್ದಿರ್ಬೇಕು. ಇಲ್ಲದ್ರಕ ಆ ರೇಷನ್ ಕಾರ್ಡ್ ಕಿಶೆದಾಗ ಹಾಕಿ ಚಂಡ್ ಮ್ಯಾಲ ಕೈ ಕೊಟ್ಟು ಹೊರಗೆ ಹಾಕ್ತೀನಿ. ನಿನ್ನ ಶಾನ್ಯಾದಿ ಒಳಗೆ ಹೋಗಿ ಜಳಕ ಮಾಡು, ಪ್ಯಾಂಟ ಹಂಗೆ ಹಾಕೊಂಡ್ ರೆಡಿ ಆಗ. ಅಲ್ಲ ನಮ್ಮ ದೋಸ್ತ 1-3 ಅನ್ಕಳ್ಳಾಗ ಒಂದು ಹೆಣ್ಣು ಐತಂತ. ನಾ ಹೋಗಿ ಏಷ್ಯಾನ ಹನಿಮ್ಯಾನ ಬಾಳ್ಯಾನ ಎಲ್ಲಾರನು ಒಂದು 5 ಮಂದಿನ ಕರ್ಕೊಂಡ್ ಬರ್ತನು. ನೀ ಎಲ್ಲಾ ಸಜ್ಜಾಗ, ನಾವು ಹೋಗುನು ಒಂದು 5 ಮಂದಿ ಆಗಿ. ಎಂತ ತುಡುಗ ನಾಯಿ ಮಗ ಇರ್ಬೇಕ್ರಿ ಇವ. ಬ್ಯಾಡ್ ಅತ್ತು ಬಡ್ಕೊಂಡ್ರು ಕೇಳವಲ್ಲ. ಹೆಣ್ಣು ನೋಡಾಕ ಕರ್ಕೊಂಡ ಹೋಗ್ಕಾನ ನಾನು ಬರೇ. ನನಗರಿ ಹೆಣ್ಣು ನೋಡಿ ಜೀವ ಕಸ್ ಅಂದೈತಿ. ಆ ಲಕ್ಷ್ಮಿ ಜೋಡಿ ನನ್ನ ಲವ್ ಅರ್ಧ ಮುರ್ಧ ಚಾಲು ಆಗೈತಿ. ನಾ ಇಲ್ಲೇ ಕುಳ್ಬಾನ ಸುತ್ತ ಕುಳ್ಳ ಆರಿಸ್ಬೇಕಂದ್ರೆ ಈ ಮಿಂಡ್ರಿ ಮಗ ದೆವ್ವು ಕಾಡಿದಂಗ ಕಾಡಾಕತ್ತಾನ ನನ್ನ. ಏ ರಜ, ಜೀಪ್ ಬಂದು ಬಳದಾತು, ಪಟ್ನ ತಯಾರಾಗ. ಅದೇನು ಅಂತಾರಲ್ಲ, ಗೆಳತ್ ಸಿಂಗಾರ ಆಗೋದಕ್ಕ ಗೆಳೆಯನ್ ಜೀವ ಹೋತತ್ತ. ಪಟ್ನ ಹತ್ತು ನಡಿ ಗಾಡ್ಯಾಗ. ಹಾ ಏ ಡ್ರೈವರ ಹೊಡಿ ಎಂಬತ್ತು. ಏ ಮಾವ, ಯಾಕೋ ಅದೇನು ನಮ್ಮ ಊರಾಗ ಎಲ್ಲ 7 ಮಂದಿ ಎಲ್ಲ ನಿನಗ ಸರಾಯಿ ಸಿದ್ದಪ್ಪ ಅಂತಾರಲ್ಲ, ಯಾಕ? ನಾನು ನಮ್ಮ ಅವನು ಮಲಿ ಬಿಟ್ಟಾಗಿಂದ ನಿನಗೆ ಕೇಳ್ಬೇಕಂತ ಹುಷಾಡಕತ್ತಾನ. ಅವ್ನು ಅಂದಿಂದ ಹಿಡಿದು ಇಂದಿನ ತಕ ಆಗಿಲ್ಲದ. ಇವತ್ತು ನೀ ಏನು ಮಾಡ್ರು ನೀನು ಬಿಡಂಗಿಲ್ಲ. ಸರಾಯಿ ಸಿದ್ದಪ್ಪ ಅಂತ ನಿನಗೆ ಯಾಕಂತಾರ ಹೇಳಿ ಬಿಡ್ಬೇಕಿದೆ. ನೋಡಲೇ ಯಮನ್ಯ, ಇಂಥ ಬಿರುದುಗಳೆಲ್ಲ ಸಿಕ್ಕ ಚಿಲ್ಲರ್ ಮಂದಿಗೆ ಬರುದಿಲ್ಲ. ಅವು ನಮ್ಮ ಅಜ್ಜನ ಅಪ್ಪ ಮನ್ಯಾಗ ಕಳಬಟ್ಟಿ ಕಂಟ್ರಿ ತೆಗಿತಿದ್ದಂತ. ಮತ್ತ ನಮ್ಮ ಅಜ್ಜ ಕುತ್ತಾ ಚಾಪ್ ಕುಡಿಯಾಕ ಊರು ನೂರ ಅಂದಿಸ್ಕೋತಿದ್ದತ್ತ. ಮತ್ತ ನಮ್ಮ ಅಪ್ಪ ಸೆರೆ ಕುಡಿದು ಸೆರೆಕ್ಕಾಗೆ ತನ್ನ ಶರೀರನ ತ್ಯಾಗ ಮಾಡಿದ ಗಂಡ ಮಗ ಅವ. ಊಟ ಮಾಡಿ ಕೈ ತೊಳ್ಕೋಬೇಕಾದ್ರೂ ಸೆರೆನ, ಎಲಿ ಅಡಿಕೆ ತಿಂದು ಬಾಯಿ ತೊಳ್ಕೋಬೇಕಾದ್ರೂ ಸೆರೆನ. ಒಂದೇ ಮಾತಿನಾಗ ಹೇಳ್ಬೇಕಂದ್ರ ಸಂಡಾಸ್ ಕೊಂಟ್ರು ಚರಿಗೆ ತುಂಬಿಕೊಂಡು ಸೆರೆನ ಒಯ್ತಿದ್ದ. ನಮ್ಮ ಅಜ್ಜ ಮುತ್ತಾತನ ಕಾಲದಿಂದ ಬಂದ ಪದ್ಧತಿ ನಾ ಯಾರೇ ಹೆಂಗ್ ಬಿಡಾಕ ಆಗ್ತೈತಿ?
ನಾನು ಸಾಯಂಕಾಲ ಆದ್ರೆ ಗಪ್ಚುಪ್ಪಾಗಿ ಅಂಗಡಿಗೆ ಹೋಗ್ತಾನ. ಏ ಹುಡುಗಿ ಮನಿ ಬತ್ತು ಸುಮ್ಮನೆ ಇಳ್ಕೋರಿನ ಲಿಸಿ ಲಿಸಿ ಮಾತಾಡಿ ಏನಾರ ಅನಿಸ್ಕೊಂಡಿರಿ ಹೊಲ್ಲಾಗ ನಾಲಿಗೆ ಇಟ್ಕೊಂಡು ಸುಮ್ಮನೆ ಕುಂಡ್ರಬೇಕ. ಏ ರಾಜ, ನೀ ಮದುವೆ ಆಗು ಮಹಾರಾಣಿ ಇಕ್ಕೆ ನೋಡು, ಏನಾರ ಮಾತಾಡ್ಸಾವಿದ್ರ ಮಾತಾಡ್ಸ, ಹಿಂದ ಮುಂದ ಎಲ್ಲ ಹೊಳ್ಯಾಡ್ಸಿ ನೋಡ, ಆಮ್ಯಾಲ ಹಂಗ ಹಿಂಗ ಅಂತ ಹೇಳಿ ನನ್ನ ತಲೆ ತಿಂದಿ. ಇನ್ನೇನಾರ ಸಂಶಯ ಇತ್ತಂದ್ರ ನಮ್ಮ ರಾಜಾನ್ ದೋಸ್ತ್ ಎಮ್ನೆ ಅದಾನ್ರೆ ಅವ್ನ್ ಕೇಳ್ಬಿಡ್ರಟ್ಟ. ನೋಡ್ರಿ ಪವನ್ಯಾರ, ಇವ್ರಿಗೆ ರಾಮ ಇವ್ ಒಬ್ಬ ಮಗ, ಇವ್ರು ಹೇಳಿದ ಮಾತು ಮೀರಂಗಿಲ್ಲ, ಒಂದು ಕೆಲಸ ಮಾಡಂಗಿಲ್ಲ. ಮತ್ತ ಇವ್ರದೊಂದು 8 ಎಕರೆ ಹೊಲ ಐತ್ರಿ, ಅದ್ರಾಗ 7 ಎಕರೆ 39 ಗುಂಟೆ ಬೀಳ್ ಬಿದ್ದೈತ್ರಿ. ಉಳದ್ದೆಲ್ಲ ಕಬ್ಬು ಹಚ್ಚಾರ್ರಿ. 4 ಎಮ್ಮೆ ಇದಾವು, ಅವೇನು ಕಬ್ಬು ಹೋಗಿಲ್ಲ, ಬೆದಿಗೆ ಬಂದ್ರು, ಇವ್ರೇನು ಕಡಿಸಿಲ್ರಿ. ಮತ್ತ ಥೋಡೆ ಕಬ್ಬು ಹಚ್ಚಿ ಬೆಳೆಸಿ ಫ್ಯಾಕ್ಟ್ರಿ ಕಳಿಸ್ಯಾರ್ರಿ. ಆ ಫ್ಯಾಕ್ಟ್ರಿ ಚೇರ್ಮನ್ ಯಾವ್ದೊಂದು ಎಳಿ ಹುಡುಗಿನ ಕರ್ಕೊಂಡ ಓಡಿ ಹೋಗ್ಯಾನತ ಮಗ. ಬಿಲ್ಲ ಬಂದ್ರ ಬತ್ತ, ಬರ್ಲಿಕ್ಕನು ಬತ್ತರಿ. ಇನ್ನೊಂದ್ ಏನ್ರಿ, ಇವ್ರ ಮಗ ಖಾರ ಕೊಟ್ಟು ಮಿಷನ್ ಒಂದು ಪವರ್ಫುಲ್ ಆಗಿ ಇಟ್ಕೊಂಡನ್ರಿ. ಮತ್ತೇನ್ರಿ ಕೇಳಾರಿದ್ರೆ ಕೇಳ್ರಿ ಪವನ್ಯಾರ, ಇದ್ದದೆಲ್ಲ ಇದ್ದಂಗ ನಿಮ್ಮ ಮಾರಿ ಮುಂದ ಬಿಡೆ ಇಲ್ದ ಬಿಚ್ಚಿ ಹೇಳೇವ್ರಿ. ನಿಮ್ ಹುಡುಗಿ ಬಗ್ಗೆ ಅಂತೂ ನಮ್ಮ ಮಾವನ ದೋಸ್ತ ಒಂಟುಮುರಿಯ ಎಲ್ಲ ನಮಗ ತಿಳಿಸ್ಯಾನ್ರಿ. ಮತ್ತ ನೀವು ಮನ್ಯಾಗ ಮಾತಾಡ್ಕೊಂಡ ಏನ್ 2 ದಿನದಾಗ ಏನಂಬುದು ಫೋನ್ ಮಾಡಿ ನಮಗೆ ತಿಳಿಸಿಬಿಡ್ರಿ. ಬರ್ದೇವ್ರಿ ಪವನ್ಯಾರ, ನಮಸ್ಕಾರ ರೀ. ಏ ಕುಂಡ್ರಿ ಅವಲಕ್ಕಿ ತಿಂದ ಚಾ ಕುಡ್ದ ಹೋಗಿರ, ಮತ್ ಹಂಗ ಬಂದ ಹಂಗ ಹೋಗವ್ರೇನ? ಆತು, ನಾನು ನಮ್ಮ ಹುಡುಗನ ಒಪ್ಪಿಗೆ ಕೇಳ್ತಾನ. ಹ್ಞೂ ಅಂದ್ರೆ ಹೋಳಿ ಹುಣ್ಣಿ ಒಳಗ ಹೋಳಿಗೆ ಉಂಡು ಬಿಡೋನು. ಏ ಸಿದ್ದಮಾವ, ಹುಡುಗಿನ ಯಾರು ಮಾತಾಡ್ಸಲಿಲ್ಲ ಮರಾಯ. ಹುಡುಗಿ ಎಲ್ಲಾರ ಮುಗ್ಯ ಕೈತ ನೋಡು. ಮತ್ತ ಹುಡುಗಿಯೆಲ್ಲ ಕಣ್ಣು ಮುಗ್ಲೆ ಬಲಿ ಚಂದ ಐತಿ ಬಿಡ್ಖರೆ, ಮೋತಿ ಮೇಲೆ ಗೆರಿ ಬೇರೆ ಬಿದ್ದಾವು. 2 ಹಡ್ದಂಗ ಕಾನ ಆಯ್ತು, ಒಪ್ಪ ಹಡ್ದೈತೆ ಅನ್ ಕೇಳ 2. ಏ ಗಪ್ಪ ಮಮ್ಮಾಟ್ಯ, ಬಾಯಿ ಏನು ಬಗದಾಳು, ಕಟ್ಟಿಗೆದಾಗಿದ್ರೆ ಒಡೆದು ಹೋಗ್ತಿತ್ತು ಇಷ್ಟೊತ್ತಿಗೆ. ನಮ್ಮ ರಾಜನ್ ನೀನ ಕೊರಿಗೆ ಹಾಸಾಕತ್ತಿ, ಯಾರ್ದಾರ ಬಾಳೆ ನೀರ್ ಹಿಡ್ದಿ ಕಬ್ಬ ಕೆಡ್ಸಿ ಮಗನ. ರಾಜ, ಹುಡುಗಿ ನೋಡಿ ನಿನಗೇನ್ ಅನಿಸ್ತು? ಯಪ್ಪ ನೀವು ಒಂದು ಕೆಲಸ ಮಾಡ, ನಿಂಗೆ ಬರೋಬರಿ ವರ ಆಕೈತಿ, ಆಕೆ ನೀನ ಮದುವೆ ಮಾಡ್ಕೊಂಡ್ಬಿಡಿ. ಹೆಂಗಂದಿ ನಾ ಮುಂದಿಂದೆಲ್ಲ ನೋಡ್ಕೋತನು. ಯವ್ವ ಸಾತ 8-9 ವರ್ಷ ಆತ, ನಾನು ಹಡಿ ಮುಂದೆ ಗೊತ್ತೆ ಕುಡ್ದು ಒಂದು ಇಟ್ಟು ನೆನಪಾಗೋದಿಲ್ಲ ನಿನಗ. ನೆಂಪಾಗಿ ಮನೆ ಟೈನಿಡ ತೆಕ್ಕಾದ ನಿಂತಿದ್ದು ರಜೆ ನಿಮ್ಮ ಅಪ್ಪ. ನನಗೂ ನೋದ್ ಸಟ್ ಹಾಕಿ ಸಾಕಾಗೈತಿ ನಿನಗ. ನಮಗಿಬ್ಬರಿಗೂ ರೊಟ್ಟಿ ಆಧಾರ ಆಕೈತಿ. ಮುಂದೆ ನಿನಗೆ ಬೇಡಾತಂದ್ರ 2 ಸೂಲ ಉಂಡ್ ಬಿಡಕ್ಕೆ. ಹೆಂಗಂದಿ ಅಪ್ಪ? ಕಡ್ಸರ್ ಮಂಗ್ಯಾನಂತವನ, ನೀ ಮನಿ ಬಿಟ್ಟು ಬಿಡಾಡಿ ನಾಯಿ ಹಂಗ ಅಡ್ಡಾಡಕೈತಿದೆ ಅಂತ ಹೇಳಿ ನಿನ್ನ ಮುಂಡಿ ಮುಚ್ಚಿ ದಂಡಿದಾರ ಹರಿಬೇಕಂತ ನಾ ಕೂತಾನೆ. ಕಂಡಾಪಟ್ಟಿ ಖರ್ಚು ಮಾಡಿ ಹೆಣ್ಣು ತೋರಿಸಿದ್ರ ನನಗ ಮದುವೆ ಮಾಡ್ಕೊ ಅಂತೀಯ? ನಿಮ್ಮ ಅವನ ನನ್ನ ಗಳ ಎಲ್ಲ ಮಂಡಾಗಿ ತಳ ಹಿಡ್ ತಣ್ಣಗ ಕುಂಡ್ರಬೇಕಂದ್ರ ಅದೇನೋ ಅಂತಾರಲ್ರಿ, ನಮಾಜ್ ಮಾಡಕ್ ಹೋದ್ರ ಮಸೂತೆ ಕೊಳ್ಳಿಗ್ ಬಿತ್ತತ್. ಇಂದಿಗೆ ನಿನ್ನ ಉಸಾಬರಿನ ಬಿಟ್ನಿ ರಾಜ. ನೀ ಇನ್ನ ಮ್ಯಾಲ ಬಾವ ಆದ್ರ ಆಗು, ಭಗವ ಆದ್ರ ಹಾಕೋ, ಎಲ್ಲಾರ ಮಡ್ಯಾಗ ಒಂದು ಮಠ ಕಟ್ಕೋ, ಅಂಗಳದಾಗ ಗಾಜಿ ಗಿಡ ಹಚ್ಚಿ ಬ್ಯಾಸರಾದಾಗ ಬತ್ತಿ ಕಟ್ಟಿ ಸೇದ್ಕೋತ ಕುಂಡ್ರ ಜಗ್ಗಿ ಬಡಿ ಜಗದ್ಗುರು ಅಂತ ಹೇಳಿ ಹೋಗತ್ ಹಾಳಾಗಿ. ಇನ್ನು ನಿನ್ನ ಕೇಳಿದ್ರ ಕಾಲ್ಮರಿ ತಗೊಂಡ್ ಹೊಡಿ. ಏ ರಾಜ, ಈ ಚಕ್ರಮ್ ನಿಮ್ಮ ಅಪ್ಪನ ಏನ್ ಮಾಡ್ತೀವಿ, ನಡಿ ಹೋಗುನು. ನಡಿ ಹಂಗಾರ. ಏ ಡ್ರೈವರ, ಹೊಡಿ 9. ಅಲ್ಲ, ನನಗೂ ಎಷ್ಟೋ ಹುಡುಗರು ಲೆಟರ್ ಬರ್ದಾರ ಖರೆ, ಎಲ್ಲ ಕಸದ ಬುಟ್ಟ್ಯಾಗ ಒಗದೀನಿ. ಈ ರಾಜ ಬರೆದ ಪತ್ರ ಬಿಚ್ಚಿ ಓದಾಕ್ ಹತ್ತಿದ್ರೆ ಸಾಕು, ಪ್ರತಿಯೊಂದು ಶಬ್ದ ಎದಿಗ್ ಬಂದು ಗುದ್ದಿದಂಗ ಆಗ್ತೈತಿ. ಈ ಪತ್ರ ಓದಿದ ಮೇಲೆ ಅವನ್ ಚಿತ್ರ ಕಣ್ಣು ಮುಂದೆ ಕಟ್ಟದಂಗ ಆಗ್ತೈತಿ. ಹಕ್ಕಿ ಹಂಗ ಹಾರಿ ಬಂದು ತೆಕ್ಕಿ ಮುಕ್ಕಿ ಹಾದು ಪ್ರೀತಿ ಉಕ್ಕಿ ಬಂದು 1000 ಗಟ್ಲು ಮುತ್ತು ಕೊಟ್ಟರು ಸಾಕಾಗೋದಿಲ್ಲ. ನಾನು ಒಂದು ಪತ್ರ ಬರೆದ ನನ್ನ ಒಪ್ಪಿಗೆ ತಿಳಿಸ್ತೀನಿ. ಪ್ರೀತಿಯ ಗೆಳೆಯನಿಗೆ ಈ ಭೂಮಿಯನ್ನೇ ಹಾಳಿ ಮಾಡಿ, ಗಿಡ ಮರಗಳನ್ನು ಪೆನ್ನು ಮಾಡಿ, ಸಪ್ತ ಸಮುದ್ರಗಳ ನೀರನ್ನು ಮಸಿ ಮಾಡಿ, ನಾನು ಬರೆದ ಪ್ರತಿಯೊಂದು ಅಕ್ಷರಗಳು ಬರೀ ಶಬ್ದಗಳಲ್ಲ, ನನ್ನ ಅಂತರಂಗದಲ್ಲಿ ಮಿಡಿಯುವ ನಾಡಿಯ ನುಡಿ ಇದು. ಬರಿದಾದ ನನ್ನ ಹೃದಯ ಸಾಮ್ರಾಜ್ಯದಲ್ಲಿ ರೆಕ್ಕೆ ಬಿಚ್ಚಿ ಹಕ್ಕಿಯಾಗಿ ಹಾರಿ ಬಂದು ಮೊಟ್ಟ ಮೊದಲಿಗೆ ಗುಟ್ಟು ಮಾತಿನ ಪುಟ್ಟ ಮನೆ ಕಟ್ಟಿದ ಮೊದಲನೇ ವ್ಯಕ್ತಿ ನೀನು. ಬರಿದಾದ ನನ್ನ ಬಾಳಿಗೆ ಮೋಡಾಗಿ ಬಂದು ಮಳೆಯಾಗಿ ಸುರಿ, ಇದೇ ನನ್ನ ಪ್ರೀತಿಯ ಗುರಿ. ಗೆಳೆಯ, ಗುಬ್ಬಿಗೆ ಗೂಡು ಕಟ್ಟುವ ಆಸೆ, ತಾಯಿಗೆ ಮಗು ಹುಟ್ಟುವ ಆಸೆ, ನನಗೆ ನಿನ್ನ ಮುಟ್ಟುವ ಆಸೆ. ನಿನ್ನ ಸಲುವಾಗಿ ನಾನು ಬೆನ್ನಿ ಬಿದ್ದ ಅಣ್ಣ ತಮ್ಮರನ್ನು, ಹಡೆದ ತಂದೆ ತಾಯಿಯನ್ನು, ಕಳ್ಳು ಬೆಳೆ ಬಂದು ಬಳಗವನ್ನು ಬಿಟ್ಟು ನಿಂತು ಹೆಜ್ಜೆ ಮ್ಯಾಗ ಮನಿ ಬಿಟ್ಟು ಬಾ ಅಂದ್ರು ಹಿಂದ ಮುಂದ ನೋಡ್ದ ನಿನ್ನ ಬೆನ್ನ ಹತ್ತಿ ಬರ್ತೀನೋ ಗೆಳೆಯ. ಹೆಚ್ಚೇನೂ ಬರೆಯಲಾರೆ, ನಿನ್ನನ್ನು ಮರೆಯಲಾರೆ. ಇಂತಿ ನಿನ್ನ ಗೆಳತಿ ಲಕ್ಷ್ಮಿ. ಅವನ ಗೆಳೆಯ ಯಮುನ್ಯಾನ ಕೈಯಾಗಿ ಈ ಲೆಟರ್ ಕೊಟ್ಟು ಕಳಿಸ್ತೀನಿ. ಮೊದಲ ಫೋನ್ ಹಚ್ತೀನಿ. ಹಲೋ, ಯಾರು ಮಾತಾಡಿದ್ರಿ? ನೀವ್ಯಾರ್ರಿ ಮಾತಾಡೋದು? ನಾನ್ರಿ. ನಾನಂದ್ರೆ ಯಾರ್ರಿ? ಅಯ್ಯೋ, ಅಷ್ಟು ಬೇಗ ಮರ್ತು ಬಿಟ್ರೆ ನನ್ನ? ಓಹೋ, ನೀವೇನ್ರಿ? ಅದ್ ಹೆಂಗ್ ಮರ್ಯಾಕ ಆಕೈತ್ರಿ? ಮನಸ್ಸಿನಾಗ ಮೆಟ್ಟ ಮಾಡೈತಿ ನಿಮ್ಮ ಪ್ರೀತಿ ನನಗ. ಮತ್ತೇನ್ರಿ ವಿಶೇಷ ನಿಮ್ ಕಡೆ? ಏನಿಲ್ರಿ, ಬರೀ ಶೇಷ. ನಿಮ್ಮನ್ನು ನೋಡುವಂಗಾಗೈತ್ರಿ. ಯಾವಾಗ ಭೇಟಿ ಹಾಕಿರಿ ಹೇಳ್ರಲ್ಲ, ಮತ್ತ ನಮ್ಮ ಮನಿಗೆ ಅದು ಬರ್ತೀರೇನಿಲ್ಲೋ? ಟೈಮ್ ಕೂಡ ಬರ್ಲಿ ಹೇಳ್ರಿ, ಬರ್ತೀನಿ. ನಿಮ್ ದೋಸ್ತನ ಕಳಿಸ್ರಿ, ನಾ ಲೆಟರ್ ಕೊಟ್ಟು ಕಳಿಸ್ತೀನಿ. ಫೋನ್ ಇಡ್ತೀನ್ರಿ, ನಮ್ಮ ಮಾವು ಬರೋ ಹೊತ್ತಾತು. ಅಲ್ಲ ಅವನು ಇನ್ನೊಂದಿಟ್ಟು ಹೊಟ್ಯಾನ ಕಳ್ ಕರುವಂಗ ಮನಸ್ಸು ಬಿಚ್ಚಿ ಏನಾರೇ ಮಾತಾಡ್ಬೇಕತ್ತ ಜೀವ ಚಡಪಡ ಸಾಕೈತಿ. ಅಷ್ಟ್ರಾಗ ಫೋನ್ ಇಟ್ಬಿಟ್ಲಲ್ಲ ಆಕಿ. ಈ ಹುಡುಗ್ಯಾರ ಹುಚ್ಚು ಭಾಳ ಕ್ಯಾಟ ನೋಡ್ರಿ.
ಮಾತಾಡುವಾಗ ಅರ್ಧಕ್ಕ ಫೋನ್ ಕಟ್ ಮಾಡ್ರಂದ್ರ ಕುಡಿಯಾಕ ಕುಂತ ಟೈಮ್ದಾಗ ಅರ್ನಿಸಿ ಆದಂಗ ಆಕೈತಿ. ಈ ಲವ್ವಿನಾಗ ಇಷ್ಟೊಂದು ಪವರ್ ಐತಿ ಅನ್ನೋದು ನನಗೆ ಇಂದ ಗೊತ್ತಾತ್ರಿ. ಒಂದೊಂದು ಹುಡುಗ್ಯಾರ ಮೊದಲು ಗದ್ದ ತುಟಿ ಹಿಡಿದು ಸದ್ದಿಲ್ಲದ ಮುದ್ದು ಮಾಡಿ ಸೆರಗಿನ ಗಾಳಿ ಬೀಸಿ ಹುಲ್ಲಿನ ಹಾಸಿಗೆ ಮೇಲೆ ಕುತ್ತ ದಿಲ್ ಪೂರ ನಿನ್ಗ ಕೊಡ್ತಾನ ಅಂತ ಹೇಳಿ ಕಲ್ಲು ದೇವರ ಮುಟ್ಟಿ ಆಯ್ನಿಗೆ ಮಾಡಿ ಕೈ ಕೊಡಬಾರ್ದು ಕೊಟ್ರಂದ್ರ ಕಷ್ಟ ಮಾಡಿಸ್ಕೊಳಕ್ ಸಹಿತ ರೊಕ್ಕ ಇಲ್ದಂಗ ಹುಚ್ಚರಂಗ ಅಂಗಿ ಹರ್ಕೊಂಡು ಅಡ್ಯಾಡಕ್ ಹಚ್ತಾರ ಊರಾಗ. ನನ್ನ ಹನಿವಾರದಾಗ ಏನು ಬರದೈತೋ ಆ ಹೆಣ್ಣು ದೇವ್ರಿಗೆ ಗೊತ್ತು. ನಿಜ ಹೇಳ ನಿಂಗಿ ಗೆಳೆಯನ ತಂಗಿ ಲ ಲ ಲ ಲ ಲ. ಮತ್ತೇನೋ ರಾಜ ಎಲ್ಲಿ ಬತ್ತ ನಿನ್ ಲವ್ ಸ್ಟೋರಿ? ಏನು ಬಿಡು, ಫೋನ್ಯಾಗ ಬರೀ ಚಷ್ಟ ಆಗೈತಿ ದೋಸ್ತ. ನಾಷ್ಟ ಊಟ ಗೀಟ ಏನೂ ಇಲ್ಲ. ಇಂದು ಮಂಗಳಾರ ಐತಿ 10 ಗಂಟೆಗೆ ಅಂದ್ರೆ ಲಕ್ಕವನ್ ಗುಡಿಗೆ ದೇವ್ರಿಗೆ ನೆವದಿ ಕೊಡಾಕ್ ಬರ್ತಾನಂದಾಳು. ನಿನ್ನ ಕೈಯಾಗ ಲೆಟರ್ ಕೊಡ್ತಾನಂದಾಳು. ಸಟ್ನ ಹೋಗಿ ಪಟ್ನ ತಗೊಂಡ್ ಬಾ. ಏ ಮನ್ಯಾ ಬಾಯ್ಲೆ. ಯಾಕೋ ದೋಸ? ಏ ಬಾರೋ ಇಲ್ಲಿ. ಯಾಕೆ ಹೇಳ? ಹಾ ಹೇಳ. ಅಲ್ಲಿ ಗುಡಿ ಮುಂದೆ ಹಿಂದ ಮುಂದ ಅವ್ರ ಗುರುತಿನ ಮಂದಿ ಭಾಳ ಇರ್ತೈತಿ. ಆ ಹಿಂದ ಮುಂದ ನೋಡ್ಕೊಂಡ್ ಕಸಿಂದ ಸರಿಯಾಗಿ ಗೊತ್ತಿಲ್ಲ ತಗೊಂಡ್ ಬಂದ್ಬಿಡು ಪಟ್ನ. ಹೋಗೋ ನಿನ್ನ ಮಳ ಅದ್ರ PhD ಅಲ್ಲ ನಂದು. ಹಾ ಏ ರಾಜಾ, ಯಾಕೋ ನೀ ಬಸ್ ಸ್ಟ್ಯಾಂಡ್ ತಕ ಬಾರಿ ಮುಂದೆ ಬಂದ ನಿಲ್ಲ, ನಾವು ಹೋಗಿ ಅಲ್ಲಿಗೆ ಬರ್ತಾನೆ ಕರೆಕ್ಟ್. ಹಾ ಏ ರಾಜಾ, ಯಾಕೋ ದೋಸ್ತ? ಹೊಡಿ 80. ಸಿ ನಂಬರ್ 7. ನಮ್ಮ ರಾಜಾಗ ನಾ ಏನು ಅನ್ಬಾರ್ದಂತೇನೆ ಅಂತ ಹೇಳಿ ಮನಿ ಬಿಟ್ಟು ಹೊಂಟಾನ ಮಗ. ಅದೇನೋ ಅಂತಾರಲ್ರಿ, ಬೆನ್ನಿಗೆ ಬಿದ್ದದ್ದೊಂದು ವೈರಿ ಅಂತ, ಹೊಟ್ಟಿಲಿ ಹುಟ್ಟಿದ್ದೊಂದು ವೈರಿ ಅಂತ. ಇವನು ಹುಡುಕುದ್ರಾಗ ನನಗೆ ಅರ್ಧ ವಯಸ್ಸಾಗಿ ಹೋತ್ ನಂದು. ಈಗ ಬರ್ತಾನ ಮಗ ಪಟ್ಟಿ ಅಂಗಡಿ ಮುಂದೆ. ನೋಡ್ರಿ ಏನು ಗೇನ್ ಒದ್ದು ಕೂದ್ಲ, ಹೆಂಗಸರ್ ಜಂಪರ್ ಅಂತ ಅಂಗಿ, ತಾಡ್ಪತ್ರಿ ಅಂತ ಪ್ಯಾಂಟ್, 2 ಪಾವು ಗೊಂಜಾಳ ಹಿಡಿಸ್ತಾವ್ರಿ ಕಿಶೆ, ಕಾಲಾಗ ಹನುಮಪ್ಪನ ಮಚ್ಚಿ ಅಂತ ಚಪ್ಪಲ, ತೇಟ ಕೂದ್ಲ ತುಂಬ್ಸಾವ್ರಂಗ ಕಾಂತಾನ ಮಗ. ಅಲ್ಲ ರಾಜ, ಈಗ ನೆನಪಾತನು ನಿನಗೆ ಮನಿ? ನಮ್ಮ ಮನ್ಯಾಗ ನೀ ಏನು ದುಡ್ದು ಅನ್ನ ಹಾಕುದಿಲ್ಲ. ಒಂದು ಕತ್ತಿನಾದ್ರೆ ತಗೋ, ಎಮ್ಮಿ ಬಳಸು, ಕರ ಕತ್ತರಿಸು, ಕೋಡ್ಸವ್ರು ಅಂಥೇಳಿ ಊರ ಹೋಗ. ಹೊತ್ತು ಮುಣಗುದ್ರಾಗ 10 ಪಾವು ಗೊಂಜಾಳರ ಸಿಕ್ಕಾವ. ನೀವೆಲ್ಲಾರ ಬಾಳೆ ಮಾಡವ್ರ ನಿಮ್ಮ ಊರ? ಹೇ ನೀ ಏನು ಬಯಕ್ ಹೋಗ್ಬಾಡಪ್ಪ. ಗಂಡ ಕೆಲಸ ಮಾಡ್ಕೊಂಡ ಬಂದನ ಮನಿ ಕೀಲಿಕೈತ ಶಾನ್ಯಾದಿ. ನಾನು ಮನಿಗೆ ಹೋಗ್ಕೊನು, ನೀ ಸೆರೆದ ಅಂಗಡಿ ಕಡೆ ಹೊಂಟಿದ್ದಕ್ಕೆ ಹೋಗಿ ಬರೋಗು. ಮನಿಗೆ ಬಾ, ಸ್ವಚ್ಛಂಗ ಕುಣಿಸ್ಕೊಂಡು ಬೀಚ್ ಹೇಳ್ತಾನೆ ನಿನ್ನ ಮುಂದೆ. ಹಾ ತಗೋ ಕಿಲಿಕಾಯಿ. ಮನಿ ಹೊರಗ ಎಮ್ಮಿಗಳು ಕಟ್ಟಿದಾವ. ಉಪ್ಪರ ಹಚ್ಕೊಂಡು ಅಡ್ಡ ಬೀಳ್ತೀವೋ ಏನು ಕಣಕಿ ಕೊರದು ಹಾಕ್ತೀವೋ ನೋಡ. ಸೆಗಣ ಬಳದ ನೀರು ಕುಡಿಸಿ ಮುಸುರಿ ತಿನ್ನಿಸಿ ಹಾಲು ಹಿಂಡಿ ಡೇರೆಕ್ ಹಾಕಿ ನಡಿ, ನಾ ಬರ್ತೀನಿ ಹಿಂದಿಂದ. ಹಾ ನೀವು ಸರ್ವತ್ತಕ ಸೆರೆದ ಅಂಗಡಿಯಾಗ 89 ಹೊಡ್ಕೊತ ಕೂತೀರಿ. ಅಟ್ಟ 3-4 ಹೊಡ್ಕೊಂಡ್ ಪಟ್ನ ಬರೋಗ. ಏ ರಾಜಾರ ಏನ್ ಪರ್? ಇಲ್ಲಿ ಬಾಪರ್. ಯಾಕೆ ಪರ್ ಹೇಳ್ಪರ್? ಹೊಡಿ 80. ಹೊಡಿ 80 ಪರ್ ಅಂದ್ರೆ ಏನ್ ಪರ್? ಅಲೋ ಮಂಗ್ಯ ಹೊಡಿಸಿಕೊಂಡ ಹೆಂಗಾರೆ ಮ್ಯಾಟ್ರಿಕ್ ಪಾಸ್ ಆದಿವ್ ನೀ. ಹೊಡಿ 80 ಅಂದ್ರೆ ಅಷ್ಟು ಗೊತ್ತಾಗಂಗಿಲ್ಲ. ಏನು ಹೋಗ್ಲಿ 80 ಅಂದಂಗ ಅದು. ಹೋಗ್ಲಿ 80 ಅಂದ್ರ ಹೋಗ್ಲಿ 80 ಅಂದ್ರ ಹೋಗ್ಲಿ 80ನ ಹಾಳಾಗಿ ಹೋಗತ್. ನಾವು ಒಂದು ಹೊಸ ಸುದ್ದಿ ಹೇಳ್ಪರ್, ನೀ ಫುಲ್ ಪಾರ್ಟಿ ಕೊಡಪರ ನಿಲ್ಪರ್ ಲಗ್ ಹೇಳ್ಪರ್ ನಂಗೆ. ಏನ್ ಹೇಳು, ನನಗೆ ಒಟ್ಟ ತಡ್ಕೊಳಕ್ ಆಗವಾತ್. ಬರೀ ಬೆಕ್ಕಿನ ಕನಸಿನಾಗ ಇಲ್ಲಿನ ಬರ್ತಿತ್ತಂತ. ಹಂಗ ನನ್ನ ಕನಸು ಮನುಷ್ಯನಾಗ ಬರೀ ಅಕ್ಕೇ ತುಂಬ್ಕೊಂಡಾಳು ದೋಸ್ತ, ಅಕ್ಕೇ ತುಂಬ್ಕೊಂಡಾಳು. ಏನ್ ಮಾಡ್ಲಿ? ಏ ರಾಜಾ, ಇವತ್ತು ಅವ್ರ ಊರಾಗ ಜಾತ್ರೆ ಐತಂತನು ನಿನಗ ಫೋನ್ ಹಚ್ಚಾಕ ಗುದ್ದಾಡೋಳಂತ. ನಿನಗ ಫೋನ್ ಹತ್ತಿಲ್ಲದ, ಅದಕ್ಕ ಅವ್ರ ತಮ್ಮನ ಮುಂದೆ ನನಗೆ ಹೇಳಿ ಕಳಿಸ್ಯಾಳ. ಅರ್ಜೆಂಟ್ 4 ಗಂಟೆಗಂದ್ರ ಅವ್ರ ಊರಾಗ ಚಾದ ಅಂಗಡಿ ತಾಕ ಬಂದು ನಿಲ್ಲಂದಾಳ. ನಿಂಗ ಈಗ 1 ಗಂಟೆ ಆಗೈತಿ, ದೌಡ್ ನಡಿ ಹೋಗುನು. ಆತ ಕರೆ ಹೆಂಗ್ ಹೋಗೋದು? ಕಿಶಾಗ ಒಟ್ಟ ₹1 ರೊಕ್ಕ ಇಲ್ಲ. ನಮ್ಮ ಅಪ್ಪನ ಕೇರ್ ಒಟ್ಟ ಕೊಡುದಿಲ್ಲ. ಕೆಟ್ಟ ಸುಳಿ ಮಗ. ನೀನು 100-200 ಇದ್ದು ಇಸ್ಪಿಟ್ ಆಡಿ ಸೋತ್ನಿ. ಹರ್ಯಾಗ 100 ಇತ್ತು, ಸಿಗರೇಟ್ ಕಾ ಸ್ಟಾರ್ಕ ಆತು. ಹೋಗೋ ಟೈಮ್ದಾಗ ರೊಕ್ಕ ಕೇಳ್ರಿ ಯಾರ್ಯಾರೂ ಕೊಡುದಿಲ್ಲ ಸುಳಿ ಮಕ್ಳು. ಹೆಂಗ್ ಮಾಡುದ? ಹೋಗೋ ಮರ, ನಿಂದರೆ ನೋಡು ಖಾಯಂ ಇದ ಬೋಂಬಾತ್. ನೀ ಏನ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ನನ್ನ ಕೊಳ್ಳಾಗ ಚೌಲ್ತುಗಿಂತ ಆಯ್ತೈತೆ. ಪತ್ತಾರ ಅಂಗಡಿಯಾಗ ಒತ್ತಿ ಹೋಗದ 100-200 ತಗೊಂಡ ನಂದು ಹಳಿ ಸೈಕಲ್ ಹವಾ ಹಾಕೊಂಡು ಹೋಗು ನಡಿ. ನಕ್ಕಿ ಬಾತ್ ಹೇಳಿದಾಳಿಲ್ಲೋ ನೋಡು. ಮತ್ತೆ ಸೈಕಲ್ ಹೊಡೆದು ಸಾತ್ ಬೀಳುದು ಅದು ತೇರೆ. ಮತ್ತೆ ಜಾತ್ರೆಯಾಗ ಭೇಟಿ ಆಗ್ಲಿಲ್ಲ ಅಂದ್ರೆ ಮಾರಿ ಒಣಸ್ಕೊಂಡ್ ಬರೋದಾಕೈತಿ ಮಂಗ್ಯಾನ ಮಗನ. ಏ ರಾಜಾ, ಹೇಳ ಹೆಂಗ್ ತಪ್ಪಿಸ್ತಾಳು? ನಿನ್ನ ಮ್ಯಾಲ ಆಕಿದ ಪ್ರೀತಿ ಉಕ್ಕಿ ಹರಿಯಾಕತೈತು. ನಕ್ಕಿ ತಪ್ಪಿಸ್ತಾ ಬಾ ಅಂದಾಳ. ಬಾ ಹೂನು ನಡಿ ಹಂಗಾರ. ಏ ತಮ್ಮ ಬಾ ಇಲ್ಲಿ. ಯಾಕಕ್ಕ? ಮೊನ್ನೆ ನಾವು ಊರಿಗೆ ಹೋದಾಗ ಬೋರಿನ ಹಂತ್ಯಾಗ ಭೇಟಿ ಆಗಿದ್ರಲ್ಲ ರಾಜಮಾವ, ಅವ್ರು ನೋಡಿದಿನಪ್ಪ. ನೋಡಿನಕ್ಕ. ಅವ್ರು ಪಟ್ಟಿ ಅಂಗಡಿ ಹತ್ತಾರ ಅದಾರೇನ್ ನೋಡ್ಕೊಂಡ್ ಬಾ ಹೋಗಪ್ಪಿ. ಅವ್ರು ಬಂದು ಬಾಳ ಹೊತ್ತಾತಕ್ಕ. ಆತ ನೀ ನಡಿ, ನಾವು ಹೋಗಿ ಬರ್ತೀನಿ. ಏ ರಾಜಾ, ಲಕ್ಷ್ಮಿ ಬಂದಾಳು. ನೀ ಆಕಿ ಜೋಡಿ ಏನೇನು ಮಾತಾಡ. ಜಬರ್ದಸ್ತ್ ಜಾತ್ರೆ ಮಾಡ್ಸ, ಮೇ ಮೇಲೆಲ್ಲ ಕೈ ಆಡ್ಸು, ಜೇಕಿನ್ಯಾಗ ಕುಂಡ್ರಸ, ಏನೇನು ಮಾಡ್ತಿ ಮಾಡ. ನಾ ಹಿಂಗಾದ ಜಾತ್ರೆಯಾಗ ಒಂದ್ ರೌಂಡ್ ಹೋಗಿ ಯಾವ ಚುಕ್ಕುಗಳು ಬಂದಾವ್ ನೋಡಿ. ನಂದೇನ ಸಿಕ್ಕ್ರ ಶಿಕಾರಿ, ಸಿಗ್ಲಿಕ್ಕೆ ಬಿಕಾರಿ. ಪಟಾನ ಬಂದ್ ಇದ ಜಾಗದಾಗ ನಿಂತಿರ್ತನು. ನೀ ಬೇಗ ಕೆಲಸ ಮುಗಿಸ್ಕೊಂಡ್ ಬಂದು ಇಲ್ಲೇ ನಿಂತ್ಬಿಡು. ನಿಂಗೆ ಯಾವ ಹುಡುಗ್ಯಾರ ಬೀಳ್ತಾವೋ ಕಾಡಿಂದ ಅಂತ ಅಡಿಸಿ ಮಗನ. ನೀನ್ ನೋಡ್ರಿ ಯಾರು ಕ್ವಾನ್ ಗಾಡಿ ತರ್ಬೋದಿಲ್ಲ. ಏನಾರಿ ಹಾಳಾಗಿ ಹೋಗತ್. ಏ ನಾ ಹೊಕ್ಕನಳಪ್ಪ. ಏ ರಾಜಾ, ಯಾಕೋ? ಹೊಡಿ 80. ಬಂದು ಬಾಳತಾತೇನ್ರಿ? ನಿಮ್ ದಾರಿನ ಕಾಯಕತ್ತಿದ್ನಿ ಹರ್ಯಾಗಿಂದ. ಇದೇ ಈಗ ಬಂದ್ರಿ ನಾವು. ಯಾಕೋ ಮಾರಿ ಸಪ್ಪಗಾಗಿತ್ಲ ಲಕ್ಷ್ಮಿ? ಹಂಗೇನಿಲ್ರಿ, ನೀವು ಜಲ್ದಿ ಬರ್ಲಿಲ್ಲಲ್ಲ, ಜೀವ ಚಡ್ಪಡ್ಸಾಕತ್ತಿತ್ತು. ಹೌದೇನು? ಅಷ್ಟು ಹಚ್ಕೊಂಡಿದ್ದೇನು ನಾನು ಲಕ್ಷ್ಮಿ? ರಾಜ, ನಿನಗೆ ಹೇಳಾಕ ಶಬ್ದ ಸಾಲೋದಿಲ್ಲೋ, ನೋಡಾಕ ಕಣ್ಣು ಸಾಲೋದಿಲ್ಲ. ನಿನ್ನ ಪ್ರೀತಿ ಪಂಜರದಾಗ ಬೆಳಬೇಕನ್ನೋ ಆಸೆ ಆಕಾಶದಷ್ಟೈತೋ ನನಗ. ಲಕ್ಷ್ಮಿ, ನಿನ್ನೊಂದು ಮಾತು ಕೇಳೇನ ಗೆಳತಿ? ಕೇಳಲ್ಲ. ಅಕಸ್ಮಾತ್ ನಾ ಸೈತ್ನಿ ಅಂದ್ರ ಏನ್ ಮಾಡ್ತಿ ಹೇಳು? ರಾಜ,
ನಿನ್ನ ಮಾತು ಕೇಳಿ ನನ್ನ ಮೈಯನ್ ಕೂದಲೆಲ್ಲ ನೆಟ್ಟಗಾಗ ನಿಲ್ತಾವು ಗೆಳೆಯ. ಅಕ್ಕಸ್ಮಾತ ನೀ ಸತ್ಯ ಅಂದ್ರ ಊರೇ ಹೇಳಿದ್ರು ನಾ ಕೇಳೋದಿಲ್ಲ. ಓಡಿ ಬಂದ ನಿನಗೆ ಹಚ್ಚಿದ ಬೆಂಕಿಯಾಗ ನಾ ಜಿಗಿದು ನನ್ನ ಜೀವ ಕೊಡ್ತೀನಿ. ನನ್ನೊಂದು ಮಾತನಾಡಿಸ್ಕೊಡ್ತೀಯಾ ರಾಜ? ಒಂದ್ ಯಾಕೆ ಗೆಳತಿ 100 ಕೇಳ ನಡೆಸಿಕೊಡ್ತೇನೆ. ಇಲ್ಲ ಅನ್ನಾಕ ನಾನು ಬಾಯರೇ ಎತ್ತಿತ್ತೇನ ಗೆಳತಿ, ಬಾಯರೇ ಎತ್ತಿತ್ತೇನ. ನಿನ್ನ ಬಿಟ್ಟು ನನಗೆ ಇರಾಕ ಆಗವಲ್ದೋ ರಾಜ. ನಿನ್ನೆ ಕನಸಿನಾಗ ನೀ ಬಂದು ನೆನೆಸ್ಕೊಂಡು ಹಾಸಿಯಾಗ ಎದ್ದು ಕುಂತು ಸರ್ವತ್ನ್ಯಾಗ ಚಟ್ನಿ ಚೀರಿನಿ. ನಮ್ಮ ಮನ್ಯಾಗೆಲ್ಲ ಸಣ್ಣಂಗ ಸುದ್ದಿ ಗೊತ್ತಾಗೈತಿ. ನನ್ನ ಎಲ್ಲರ ದೂರ ಕರ್ಕೊಂಡು ಹೋಗ್ತೀನಂತ ಹೇಳಿ ಇದೇ ನಮ್ಮೂರ ಲಕ್ಕವನ ಮೇಲೆ ಆಣಿ ಮಾಡಿ ನನ್ನ ಕೈಯಾಗ ಕೈ ಹಾಕಿ ವಚನ ಕೊಟ್ಟು ಹೇಳೋ ಗೆಳೆಯ, ವಚನ ಕೊಟ್ಟು ಹೇಳು. ಲಕ್ಷ್ಮಿ, ಸತ್ರ ಇಬ್ಬರು ಕೂಡಿ ಸಾಯುನು, ಬದುಕಿರ ಇಬ್ಬರು ಕೂಡಿ ಬದುಕುನು, ಬಂದ ಕಷ್ಟ ಸುಖ ಇಬ್ಬರು ಹಂಚಿಕೊಂಡು ಉಣ್ಣುನು. ಸ್ವತಃ ದೇವರ ಎದ್ದು ಬಂದು ನಿನ್ನ ಕೈ ಬಿಡಂದ್ರು ನಾ ಬಿಡಾಕ ತಯಾರಿಲ್ಲ ಗೆಳತಿ, ನಾ ಬಿಡಾಕ ತಯಾರಿಲ್ಲ. ಇನ್ನೂ ಹೆಚ್ಚಿಗಿಂತ ಮಾತಾಡಿದೆ ಅಂದ್ರೆ ನಿತ್ತ ಹೆಚ್ಚಿ ಮ್ಯಾಗ ನನಗೆ ಹುಚ್ಚ ಹಿಡ್ದಂಗಕ್ಕೈತೆ, ನನಗೆ ಹುಚ್ಚ ಹಿಡ್ದಂಗಕ್ಕೈತಿ. ಧೈರ್ಯಲೇ ಇರ, ದೇವ್ರದಾನು ನೋಡಾಕ ಬರ್ತೈತಿ ಮುಂದೆ. ಏ ಲಕ್ಷ್ಮಿ, ಯಾವ ಬೇಬರ್ ಸುಳಿ ಮಗನ ಜೋಡಿ ಮಾತಾಡ್ಕೊತ ನಿತ್ತಿ ಈ ಜಾತ್ರೆಯಾಗ? ನಿನಗ ಇವಾಗ ಏನು ಸಂಬಂಧ? ಎಷ್ಟು ದಿನದಿಂದ ಚಾಲು ಆಗೈತಿ ಈ ಕಣ್ಮುಚ್ಚಿಗೆ ಆಟ? ನೀ ಯಾವ್ರವ ಪ್ಲಾಸ್ಟಿಕ್ ಆರ್ಸವ್ರ ಅಂತವನ ಮನ್ಯಾಗೇನು ಹೇಳಿ ಬಂದಿದ್ದೇನು ಇಲ್ಲೋ? ನೋಡಾಕ ಚಲೋ ಮಣ್ತಂದ ಹುಡುಗನಂಗೆ ಕಾಣ್ತಿ. ಇರ್ಲಂತ ಬಿಡ್ತೀನಿ ಇದೊಂದು ಸಲ. ಇನ್ನೊಮ್ಮೆ ಏನಾದ್ರೆ ನಮ್ಮ ಲಕ್ಷ್ಮಿ ಜೋಡಿ ನಿತ್ತದ ನೋಡಿನಂದ್ರ ನಿನ್ನ ಚರ್ಮ ಸುಲಿದ ಚಲೋ ಹೊಲಿಯೋ ಸಮಗಾರನ ಅಂತ್ಯಾಕ ಹೋಗಿ ಚಪ್ಪಲ್ ಹೊಲಿಸಿ ಅದ ಚಪ್ಪಲ ನಮ್ಮ ಲಕ್ಷ್ಮಿ ಕೈಯಾಗ ಕೊಟ್ಟ ಮೂತಿ ಕೆತ್ತು ಹಂಗೆ ಹೊಡಿಸ್ತಾನ ಮಂಗ್ಯಾ ಸುಳಿ ಮಗನ. ಇನ್ನೊಮ್ಮೆ ಈ ಕಡೆ ಹೊಳ್ಳಿ ನೋಡಿದ್ರ ಕಣ್ಣು ಕೀಳ್ತಾನ ಮಗನ. ಜಾಗ ಖಾಲಿ ಮಾಡ ಮೊದಲು, ನಾಲಾಯ್ ಕಡಿಸಿ ಮಗನ. ಏ ಯಾಕೋ ಸಂಬಂಧಿಕತ ಸುಮ್ಮಿದ್ರ ಒಳ್ಳೆ ಜಿಗದಾಡಕತ್ತಿಲ್ಲ. ನಾನು ತಾಯಿ ಹಾಲ ಕುಡ್ದು ಬೆಳೆದನು, ನಾನು ತಾಯಿ ಹಾಲ ಕುಡ್ದು ಬೆಳೆದನ. ಒಂದು ಕೊಡಬಾರ್ದು ಕೊಟ್ಟನಂದ್ರ ನಿನ್ನ ಮಾರಿ ನಿನಗ ಗುರ್ತು ಹತ್ತದಲ್ಲ ಮಗನ. ನನ್ನ ಕಿಸದ ಕೇಳಾಕ ನೀ ಯಾವ? ನಾ ಈಕಿ ಸಾದ್ರ ಮಾವ ಅದನ. ನಾಳೆ ಕೈ ಹಿಡಿದು ಕರ್ಕೊಂಡು ಹೋಗಿ ಮದ್ವೆ ಆಗಾವ. ನೀ ಮದುವೆ ಆದ್ರ ನೀ ಮದುವೆ ಆಗೋಕ್ಕಿಂತ ಮೊದಲು ನಾ ಈಕಿನ ಜೀವಕ್ಕೆ ಜೀವ ಕೊಟ್ಟ ಪ್ರೀತಿ ಮಾಡಿದವ. ಅದಕ್ಕಿಂತ ಹೆಚ್ಚಿಗೆ ಹೇಳ್ಬೇಕಂದ್ರೆ ಈಕಿ ಹೃದಯ ಸಾಮ್ರಾಜ್ಯನ ಈಗಾಗಲೇ ಅರ್ಧ ಮುರ್ಧ ಆಳಿದವ. ನೀ ಕರೆದ್ರೆ ಏನು ನಿನ್ನ ಬೆನ್ನೈತಿ ಬರ್ತಾಳೋ, ನಾ ಕರೆದ್ರೆ ಏನು ನನ್ನ ಬೆನ್ನೈತಿ ಬರ್ತಾಳೋ ಅನ್ನೋದ ನಿನ್ನ ಗಂಡಸ್ತಾನ ಇಲ್ಲೇ ತಿಳಿದು ಹೋಗಲಿ ಕರ್ಕೊಂಡು ಹೋಗ ಮಗನ ನೋಡುನು. ಲಕ್ಷ್ಮಿ, ನೀ ಹುಟ್ಟಿದಾಗ ನಿನಗ ಮುಂದಿನ ಹಲ್ಲು ಬಂದಾಗ ಬೆಳ್ಳಿ ಬಟ್ಲ ತಂದಾವನ. ಅದಕ್ಕಿಂತ ಮೊದಲು ನಿಮ್ಮ ಅವ್ವ ಉಸಿರುಗಟ್ಟಿ ಸಾಯುವಾಗ ನನ್ನ ಮಗಳನ್ನ ನಿನ್ನ ಹೆಸರು ಮ್ಯಾಗ ಇಟ್ಟದನಂತ ಹೇಳಿ ಕೈಯಾಗ ಕೈ ಹಾಕಿ ಮಾತು ತಗೊಂಡು ಜೀವ ಬಿಟ್ಟಿದಾಳ. ಇನ್ನೂ ಹೆಚ್ಚಿಗೆ ಹೇಳ್ಬೇಕಂದ್ರ ನಿಮ್ಮ ಅವ್ವನ ಬೆನ್ನಿಗೆ ಬಿದ್ದು ಕಾಸ ತಮ್ಮನ. ನೀ ಸ್ವಾದರಕ್ಕನ ಮಗಳು ನನಗ ಅಂದಾಗ ನಿನ್ನ ಏನು ಬೇಕಾದ ಮಾಡಾಕ ಹಕ್ಕೈತಿ ನನಗ. ನಾವಿಬ್ರು ಒಂದ ಬಳ್ಳಿ ಕಾಯಿ. ನಿನಗ ಕಳ್ಳ ಅನ್ನೋದನ ಕನಿಕರ ಇದ್ರ ನಮ್ಮ ಅಕ್ಕನ ಮೈಯಾನ ರಕ್ತ ನಿನಗೆ ಹರಿತಿದ್ರ ನಾನು ಬೆನ್ನ ಹೈತಿ ಬಾ. ಇಲ್ಲ ನಿನ್ನೆ ಮಣ್ಣಿ ಪರಿಚಯ ಆದ ಈ ಬಿಕಾರಿ ಚೋಟನ ಬೆನ್ನ ಹೈತಿ ಹೋಗ್ತೀಯೋ, ಎರಡರೊಳಗೆ ಒಂದು ಒಡೆದ ಉತ್ತರ ಹೇಳ್ಬೇಕು ನನಗಿಂದ. ನೋಡು ಮಾವ, ನಾ ಹುಟ್ಟಿದಾಗಿಂದ ನಿನ್ನ ಹತ್ರ ಏನೇನೂ ಕೇಳಿಲ್ಲ. ನೀನ ನೀರು ಹಾಕಿ ಬೆಳೆಸಿದ ಈ ಗಿಡ ಬುಡ ಸಮೇತ ಕಿತ್ತು ಬೇಲಾಗ ಹೋಗಿ ಬೇಡ ಮಾವ. ನಿನಗ 101 ಸರಿ ಕಾಲಿಗೆ ಬಿಡ್ತೀನಿ. ನನ್ನ ಹೆಸರಿಗಿದ್ದ ಆಸ್ತಿ ಅಂತಸ್ತು ಹೊಲ ಮನಿ ಬೆಳ್ಳಿ ಬಂಗಾರ ಎಲ್ಲ ನೀನೇ ಇಟ್ಕೋ. ಇನ್ನು ಮುಂದೆ ಯಾವಾಗ್ಲೂ ಎಂದೆಂದಿಗೂ ಸಾಯೋ ತನಕ ನಿನ್ನ ಹತ್ರ ಇದು ಬೇಕು ಅದು ಬೇಕು ಅಂತ ಏನೇನೂ ಕೇಳೋದಿಲ್ಲ. ಆದ್ರೆ ಜೀವಕ್ಕೆ ಜೀವ ಕೊಡೋ ಈ ಗೆಳೆಯನ್ ಜೋಡಿ ನನ್ನ ಬದುಕಾಕ ಬಿಡು ಮಾವ, ನನ್ನ ಬದುಕಾಕ ಬಿಡು. ನಾನು ಕನಸಿನಲ್ಲಿ ಕಟ್ಟಿದ್ದ ಪ್ರೀತಿಯ ಪುಟ್ಟ ಮನೆಯನ್ನ ಹಿಂಸೆ ಕೊಟ್ಟು ಸುಟ್ಟಾಕ್ಬೇಡ ಮಾವ, ಸುಟ್ಟಾಕ್ಬೇಡ. ಅಲ್ಲಲ್ಲಲ್ಲ ಭಾಳ ಉದ್ದಾಗಿದೆಯಲ್ಲ. ನಿನ್ನ ಇಟ್ಟು ದಿವಸ ರಾಟಿ ಬಲಿಲಂತ ಬಿಟ್ಟನೆಲ್ಲ ಆದ ನನ್ನ ಮೊದಲು ತಪ್ಪಾಗೈತಿ. ನನಗೆ ಬುದ್ಧಿ ಹೇಳಿ ನನ್ನ ಕಳ್ಳ ಕರ್ಗಸಾಕ್ ಬರ್ತೀಯ. ನಾ ಮಳ್ಳಿ ಹಳಿ ಮಳ್ಳಿ, ನಾ ಮನೆಗೆ ಹೋಗಿ ಮಾಡ್ತೀನಿ ನಡಿ ನಿನ್ನ ಮದ್ವಿ. ಬುಬ್ಣಿ ಹಳಿ ಬುಬ್ಣಿ. ಏಯ್ ಕೈ ಬಿಡೋ ಜೋಕ್ಮಾರ. ನೀ ಸ್ವಾದರ ಮಾವ ಇದ್ರ ನೀನು ಪೂರ್ತಿಯಾಗಿರ್ಬೇಕು. ನನ್ನ ಜಡಿ ಹಿಡಿದ ಜಗ್ಗಾಡೋದು ಏನಕ್ಕೆನಾರ ಅಗಸ್ಯಾಗ ನಿಂತು ಬೈಯೋದು ಬಂದ್ಯಾಗ ಮೈ ಕೈ ಮುಟ್ಟೋದು ಮಾಡಕ್ ಹತ್ತಿದೆ ಅಂದ್ರ ನಾ ಮಾತಾಡೋದಿಲ್ಲ. ನನ್ನ ಕಾಲಗಿನ ಚಪ್ಪಲಿ ಮಾತಾಡ್ತಾವೋ ಹುಷಾರ್. ಮುಂಜಾನಿಂದ ಸಂಜೆ ತನಕ ಕುಡಿದು ಸೆಟಿತಿ ಓಸಿ ಇಸ್ಪೇಟ್ ಆಡಿ ಮಾಡಬಾರ್ದ ಚಟ ಮಾಡಿ ಎಕ್ಕಚ್ಚಿತ ನನ್ನ ಪರದೇಶ ಹುಡುಗಿ ಮುಂದೆ ಗಂಡಸ್ತನ ತೋರಿಸ್ತೀಯೇನೋ ಗಂಡಸ. ಎದ್ದು ಬಂದು ಎದಿ ಸೆಳಿದ್ರ 2 ಅಕ್ಷರ ಇಲ್ಲ. ನನ್ನ ಮುಂದೆ ಜಿಗದಾಡ್ತೀಯೇನೋ ಮುಲ್ಲ, ನಾಡಾಗಿಲ್ಲದ ಮುಲ್ಲ. ಇನ್ನ 10 ಸರಿ ಹುಟ್ಟಿ ಬಂದ್ರು ನನ್ನ ಉಗುರ್ನಾಗಿನ ಮಣ್ಣು ಸೆತ್ತು ತೋರಿಸೋದಿಲ್ಲ. ಏಯ್ ನಿಜವಾಗಿಯೂ ನಿನ್ನ ತಾಯಿ ಹಾಲು ಕುಡಿದು ಬೆಳೆದಿದ್ದೆ ಆದ್ರೆ ಛಲ ಅನ್ನೋದು ನಿನಗಿದ್ರ ನೀ ಮೀಸಿ ಹೊತ್ತ ಗಂಡಸ ಆಗಿದ್ರ ನನ್ನ ಮನಸ್ಸಿಗೆದ್ದು ಮದುವೆ ಆಗೋ ನೋಡೋನು ತಿಳಿತೈತಿ ನಿನ್ನ ಪವರ್.
ಈ ಗುಬ್ಬಿ ಮರಿ ಮೇಲೆ ನಿನ್ನ ಬ್ರಹ್ಮಾಸ್ತ್ರ ಬಿಡಾಕ್ ಹೋಗ್ಬೇಡ. ಇದೆಲ್ಲ ನನ್ನ ಮುಂದೆ ನಡೆಯೋದಿಲ್ಲ. ಹೋಗಲೇ, ತಿಂದು ಬೀಳ್ ಹೋಗೋ. ಏನ ನನಗ ಹೋಗಲ್ಲೇ ಅಂತ ಹೇಳಿ ಏಕವಚನಲ್ಲೇ ಹೊಳ್ಳಿ ಮಾತಾಡ್ತೀಯನ ಹುಳುಗಡಿಕಿ? ಯಾವ ಸುಳಿ ಮಗ ಬಂದು ಏನು ಮಾಡ್ತಾನ ನಾನು ನೋಡೇ ಬಿಡ್ತಾನ. ಹುಳಿ ಬಂದೈತೆ ಅಂತ ಗೊತ್ತಾತ ಇಂದ ಹೊತ್ಕೊಂಡು ಹೋಗಿ ಹೆಪ್ಪ ಹಾಕೇ ಬಿಡ್ತೀನಿ ಇಂದ ನಿನಗೆ. ಏ ಆಕಿ ಮೈ ಕೈ ಮುಟ್ಟಿದೆ ಅಂದ್ರೆ ನಿನ್ನ ಗಂಟಲಕ್ಕೆ ಬಾಯಿ ಹಾಕಿ ಮೈ ಆಗಿರು 6 ಲೀಟರ್ ರಕ್ತ ಎಲ್ಲ ಒಂದ ಉಸುಲ್ ಮ್ಯಾಗ ಕುಡಿದು ಬಿಡ್ತಾನ. ಹಾದ್ಯಾಗ ಹವಾಲ್ದಾರ ಆಗ್ಬೇಡ ಮಗನ. ಬಾಯಿ ಬಂದಾಗ ಮಾತಾಡ್ಬೇಡ ಮಗನ, ಕೈ ಬಿಡಾಕಿದ ಮೊದಲ. ನಾ ಗಂಡಸೋ ಏನ ನೀ ಗಂಡಸೋ ಅನ್ನೋದು ತಿಳಿದ ಹೋಗ್ಲಿ ಅಂದ. ಆಕಿ ಎಲ್ಲ ಗೊತ್ತೈತಿ ತಗೋ ಅದ. ಏ ಇಲ್ಲೇ ನೆಲಕ್ಕೆ ಗೆರಿ ಕೊರ್ತೀನಿ, ಗೆರಿ ದಾಟಿ ಬಂದು ಹೊತ್ಕೊಂಡು ಹೋಗು ನೋಡು, ಅವಾಗ ನಿನ್ನ ಬಣ್ಣ ತಿಳಿತೈತಿ. ಏ ರಾಜ ಮಗನ, ಹನುಮಪ್ಪನಿಗೈತೆ ಮಕ ಆಗೈತಿ, ಯಾತ್ ಸಿಕ್ಕತ್ತ ಮಾತಾಡಕ್ ಹೋಗ್ಬೇಡ. ನಾಯಿಕನ ಕಾಲು ಮುರಿದು ನಾಯಿಗೈತೆ ಎಳ್ಕೊತ ಹೋದಿ ಮನಿತಾನ. ಏ ನೀ ಏನು ದೊಡ್ಡ ಇದು, ನಿನ್ನ ನಿತ್ತ ಜಾಗದಾಗ ಹೊತ್ತುಗದು ಸತ್ತ ಮ್ಯಾಗ ಹುಗದು ಉಗ್ಗಿ ಉಂಡ ಮನಿಗೆ ಹೋಗ್ಕನ. ಬಾ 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 ಮಗನ, ಬಾ. ಬಾ ಬಾ ನೋಡೇ ಬಿಡ್ತೀನಿ. ಬಾ ಮಗನ ಒಂದ್ ಕೈ ನೀನ. ನೀ ಬಾ ಮಗನ, ನೀ ಬಾ ಮೊದಲ, ನೀ ಬಾ ಮೊದಲ. ಹೊಗದು ಉಗ್ಗಿ ಉಂಡ ಬಿಡ್ತ ನೀನು ಹೋಗದು ಉಗ್ಗಿ ಅಲ್ಲ ನಾಯಿಗೆ. ನಾಯಿ ಕಾಯಿ ಎಳ್ಕೊತ ಹೋಗೈತಿ ಮನಿತಾನ. ಸೊಂಟ ಏ, ಎಳ್ಕೊತ ಬಾರೋ, ಮುಂದೆ ಹಂಗ್ ಮಾಡಿ ಬಾ, ಹತ್ತರಿಸ್ತೀನಿ ಮಗ ಬಾರೋ, ನನಗೆ. ಬಾ, ಬಾ, ಭಾಳ ಕಿಶ್ ಆಗತ್ತದ. ಏ ರಾಜ ಕೈ ಬಿಡೋ ಒಂದ. ಏ ಕುತ್ತಿಗೆ ಮೇಲೆ ಕಾಲ್ ತೆಗಿಯೋ ಒಂದ. ಅಯ್ಯೋ, ಯಪ್ಪ, ಏ ನಿನಗಾರಿ ತಿಳಿದಿತ್ತಿಲ್ಲೋ ಗೊಡ್ಡೆ ಮೇತ ಮೋತ್ಯವನ. ಅವರು ನಾಚಿಗೆ ಮಾನ ಮರ್ಯಾದೆ ಮಗಲ ಮನೆಯವ್ರಿಗೆ ಮಾರಿ ಬಂದ್ಯಾನ ಮಂಗ್ಯಾನ ಮಗನ. ಏ ನೀ ಇವ್ನ ಕೆನಕ ಬಾರ್ದಿತ್ತು ನಗ, ಇವ್ನ ಕೆನಕ ಬಾರ್ದೈತಿ. ನೀ ಕೆನಿಗೆ ಭಾಳ ದೊಡ್ಡ ತಪ್ಪು ಮಾಡಿದಿ. ಯಾಕಂದ್ರೆ ಇವ್ರ ಅಪ್ಪ ಒಂದು ಸೇರ್ ಗೊಂಜಾಳ ನುಚ್ಚಿನ ಸಂಬಂಧ ಕತ್ತಿಡ್ದು ಕಚ ಕಡ್ದು 3ನೇ ದಿನಕ್ಕೆ ಹುಚ್ಚಿ ಹೋಗಿ ಜಾಗದಾಗ ಮುಚ್ಚಿ ಬಂದ ಮಗ ಅವ. ಅಂದ್ರೆ ನೀ ಯಾವ ದೊಡ್ಡ ಲೆಕ್ಕ ಹುಚ್ಚಿ ಹಳಿ ಹುಚ್ಚಿ. ಹೋಗ ರಗಡಿ ಶಾನೇದಿ ಕೌಂದ್ಯಾಗ ಕಾಲ ಹಾಕಿ ಹುಚ್ಚಿ ಹೋದ್ ಬಾಯ ಬಟ್ಟ ಹಾಕಿ ವಾಂತಿ ಮಾಡಿ ಮಲ್ಕೊಳೋಗ. ಶಾನೇದಿ ಸ್ವಾದ್ರಮ ಹೋತ ಸ್ವಾದ್ರಮ ಹೊಡಿಸಿ ಮಗ. ಏ ರಾಜ, ಈ ಮಗನ ನಾಳೆ ಬಂದು ಜೀವಂತ ಗೊಂಜಾಳ ಚೀಲ್ದಾಗ ಬಾಯಿ ಕಟ್ಟಿ ಜಮಖಂಡಿಕೆ ನಾಲ್ಗಣಸು ನೀವು. ಏನೋ ರಾಜ, ಜಾತ್ರೆಗೆ ಬಂದಲು ಬರೀ ನಿನ್ನ ಜಗಳ ಇರ್ತೈತೆ ಅನ್ಲಿ. ತಂಗಿ ಲಕ್ಷ್ಮಿ, ನೀ ಏನು ಈ ಪರ್ಸೆಂಟ್ ಪತ್ರೊಳ ಅಡಿಸಿ ಮಗ ಅಂಜಾಕ್ ಹೋಗಬೇಡ. ರಾತ್ರಿ ನಿನಗೆ ಏನ್ರ ತ್ರಾಸ ಮಾಡಾಕತ್ತಂದ್ರೆ ನಮಗೆ ಜಸ್ಟ್ ಒಂದು ಫೋನ್ ಮಾಡು. ಇವ್ನು ಹೆಣದ ಮೇಲೆ ಹೆಂಟಿಗಲ್ಲಿ ಹೇರಿಸೇ ಹೋತೇವು. ಬಾ ರಾಜ ಹೋಗೋನು. ನೋಡ್ ಲಕ್ಷ್ಮಿ, ಈಗ ಸದ್ಯ ನಿನ್ನ ನನ್ನ ಬೆನ್ನ ಐತಿ ಕರ್ಕೊಂಡು ಹೋಯ್ತಂದ್ರೆ ಜಾತ್ರೆಯಾಗ ಯಾವನೋ ತಗೊಂಡು ಓಡಿ ಹೋಗ್ಯಾಳಂತ ಮಂದೆಲ್ಲ ಮಾತಾಡ್ತಾರ. ನಮ್ಮ ಅಪ್ಪಗೆ ಹೇಳಿ ಮುಂಜಾನೆ ಬಂದು ನಿನಗೆ ತಾಳಿ ಕಟ್ಟಿ ಕರ್ಕೊಂಡು ಹೋಗ್ಕನ. ನೀ ಏನು ಚಿಂತೆ ಮಾಡಕ್ಕೆ ಹೋಗಬೇಡ, ಧೈರ್ಯದಿಂದ ಮನೆಗೆ ಹೋಗು. ಅಯ್ಯೋ, ನೀವು ಜಲ್ದಿ ಬರ್ರಿ. ನನಗೆ ಯಾಕೋ ಬಹಳ ಅಂಜಿಕೆ ಬರಾಕತ್ತೈತಿ. ನೀವಿಲ್ದ ಒಂದು ಕ್ಷಣನೂ ನಾನು ಬದುಕೋದಿಲ್ಲ. ಮೊಸಳಿ ಕಣ್ಣೀರ್ ಹಾಕ್ತೀಯನ ಸುಕ್ಕಾಳಿ? ಮನಿಗೆ ಬಾ, ನೋಡ್ತಾನ ಒಂದು ಕೈ. ಹೊಗ್ಗೋ ಅವನವನು ಹೊಗದು ಬಂದು ಹುಗ್ಗಿ ಉಣ್ಲಿ. ಇಬ್ರು ಒಳ್ಳೆ ಜೋರಾಗಿ ಬರತ್ತಾರಲ್ಲ. ಯಾರ ತಲೆ ಮ್ಯಾಲ ಕಲ್ಲು ಒಗದು ಬಂದ್ರು, ಯಾರ ತೆಪ್ಪೆಯಲ್ಲಿ ದಬ್ ಹಾಕಿ ಬಂದ್ರು. ಅಲ್ರಿ, ಮಂಗ್ಯಾನ ಮಕ್ಳ ಪಟಾಕ್ಷಿ ಬಿಟ್ಟಂಗಾಗೈತಿ. ಒಮ್ಮೆ ಟಬ್ ಬಂದ ಮ್ಯಾಲ ಬ್ಯಾರೆ ಗಿಡಕ್ಕೆ ಜಿಗ್ಯಾಕಬೇಕ. ಮೇನಿನ ಹೆಜ್ಜೆ ಗುರ್ತಾ ಹಿಡಿಬಹುದ್ರಿ. ಈ ಇಬ್ರು ಅಂತ ಹತ್ತಲಂಗ ತಿರ್ಗಾಡಕತ್ತಾರ ಮಕ್ಳ. ಮತ್ತೇನ್ರಿ ಯಮನ್ಯಾ ಸರ್, ಆಯ್ತಾರು ವಕೀಲ್ರಂಗ ಅಡ್ಯಾಡಿ ಎಷ್ಟು ಪಗಾರ ತಂದ್ರಿ? ಅಲ್ಲ, ಇಬ್ರದು ಹಂಗ್ಯಾಕಾಗೈತೋ ಮಸಡೆ ಮರಿ ಕಳ್ಕೊಂಡು ಮಂಗ್ಯಾನಂಗ. ಏ ಸಿದ್ದಮಾವ, ನಾವೊಂದು ಮಾತು ಕೇಳ್ತನು, ನಮ್ಗೆ ಏನೂ ಮಾಡಂಗಿಲ್ಲ. ನಾವು ಗಡಿ ಅಂತ ಲಗ್ಮೋನ್ ಆನಿ ಕೊಡ್ನಿ ಪೈಲ. ಆತಪ್ಪ, ಆ ಹೆಣ್ಣು ದೇವ್ರ ಆನಿನ ಮಾಡಿ ಹೇಳ್ತಾನ. ನಾ ಕಣ್ಣು ಮುಚ್ಚೋನ್ ಕುಂತಾನ. ಅದೇನು ಬಗಳ್ತೇವ ಬಗಳು? ಏನಿಲ್ಲ, ನಮ್ಮ ರಾಜ ಲಕ್ಷ್ಮಿ ಅನ್ನೋ ಹುಡುಗಿನ ಪ್ರೀತಿ ಮಾಡಿ ಮಾತಾಡೋದೆಲ್ಲ ಮಾತಾಡಿ ನಿನ್ನ ಮದುವೆ ಅಕ್ಕನಂತ ಮಾತು ಕೊಟ್ಟಾನಂತ. ಆ ಹುಡುಗಿ ಸಹಿತ ನಮ್ಮ ರಾಜನ ಮೇಲೆ ಪ್ರಾಣನ ಇಟ್ಕೊಂಡಾಳ. ಆದ್ರೆ ಆಕಿ ಸೋದರ ಮಾವ ಆಕಿನ ಮದುವೆ ಅಕ್ಕನಂತ ಜಪ್ನಿ ಹಾಕೊಂಡು ಕೂತಾನ ಮಗ. ಆ ಹುಡುಗಿ ಯಾವಾಗ ಏನು ಮಾಡ್ತಾನ ಅನ್ನೋದ ಒಂದು ಗೊತ್ತಾಗ್ವತ್ತ. ಆ ಹುಡುಗಿನ ಕಳ್ಕೊಂಡ ರಾಜ ಅಂತೂ ಮುಂಜಾನೆಯಿಂದ ಬಾಯಾಗ ಒಂದು ಹನಿ ನೀರು ಸಹಿತ ಹಾಕಿಲ್ಲ ಮಾಮ. ನಾ ಇದುವರೆಗೆ ಯಾವ ಕಲ್ಲು ದೇವ್ರಿಗೆ ಸಹಿತ ಕೈ ಮುಗಿದಿಲ್ಲ. ನಿನ್ನ ದೇವ್ರಂತ ತಿಳ್ಕೊಂಡ ನಿನಗೆ ಕೈ ಮುಗಿದು ಕೇಳ್ಕೊತಾನ ಮಾಮ. ಜೋಡಿ ಜೀವಿಗಳನ್ನ ಒಂದು ಮಾಡಿ ಪುಣ್ಯ ಕಟ್ಕೋ ಮಾಮ, ಪುಣ್ಯ ಕಟ್ಕೋ. ಇದೊಂದು ಗಂಡ ಕೆಲಸ ಮಾಡಿದ್ರು ನೋಡಿ ಹುಟ್ಟಿ ಬಂದು ಈ ಜನ್ಮದಾಗ. ನಮ್ಮ ರಾಜ ಇಷ್ಟಪಟ್ಟು ಹುಡುಗಿನ ಮದುವೆ ಆಗ್ತಾನಂದ್ರ ಖುಷಿ ಬಂದ ಕಿಟಕಿಯಾಗ ಹೊಕ್ಕ ಬಾಗಿಲದಾಗ ಪಾರ್ ಆದಂಗಾತ. ಆ ಹುಡುಗಿ ಸಲುವಾಗಿ ಏನು ಬೇಕಾದಾಗ್ಲಿ ನನ್ನ ಸೊಸಿ, ಆ ಸೊಸಿ ಸಲುವಾಗಿ ಯಾವ ಅವ್ನ ಸೋದರ ಮಾವ ಬರ್ತಾನೆ ನೋಡು ನಡಿ. ಆ ಬೀದಿ ನಾಯಿ ಬಡ್ದಂಗೆ ಬಡ್ದು ಹಾಕ್ತೀನಿ ಅವನ. ಎಳ್ಕೊಂಡು ಬಂದು ನಮ್ಮ ಬೀರಪ್ಪನ ಗುಡಿಯಾಗ ಮದುವೆ ಮಾಡಿಬಿಡ್ತಾನೆ. ಯಾವ ಏನು ಮಾಡ್ತಾನ ನೋಡುನು ನಡಿ. ಆ ತೆಗ್ಗಿನ ಮನೆ ಮಾರ್ಯ ಪಾರ್ಯನ ಕರ್ಕೊಂಡು ಜೀಪ್ ತೊಗೊಂಡು ಬರ್ತೀನು. ನೀವು ಹಿಂದಿನಿಂದ ಬರ್ರಿ, ನಾ ಮುಂದೆ ಹೋಗಿರ್ತೀನಿ. ನೀವು ರೆಡಿಯಾಗಿ ಬಂದ್ಬಿಡು. ಒಡಿ ಅಂಬತ್ತ ಘಾತಾತ ಹೋಗಿಳಿಯ ಘಾತಾತ. ಯಾಕೋ ಏನಾತೋ? ನಮ್ಮ ಲಕ್ಷ್ಮಿಗೆ ನಿನ್ನೆ ರಾತ್ರಿ ನಿದ್ದಿಗಳಿಗೆ ಹಾಕಿ ಬಾಯಾಗ ಅರಿವಿ ತುರುಕಿ ಕೈಕಾಲು ಕಟ್ಟಿ ಗಟ್ಟಿ ಹಿಡಿದು ತಾಳಿ ಕಟ್ಟಿ ಬಿಟ್ಟ. ನಾ ಕೆಟ್ಟ ಸುಳಿ ಮಗ ಆ ಸ್ವಾದ್ರ ಮಾವ. ಪಾಪ ಕರೆಂಟ್ ಹಿಡ್ದ ಕಾಗಿಗಂತ ಕಡಿ ಆಗೈತಿ ಆಕಿ ಬಾಳೆ. ಇಲ್ಲ ಇಲ್ಲ, ನೀ ಸುಳ್ಳು ಹೇಳಾಕತ್ತಿ ಯಮನಿಯಾ, ನೀ ಸುಳ್ಳು ಹೇಳಾಕತ್ತಿ. ನನ್ನ ಲಕ್ಷ್ಮಿ ನನಗೆ ಯಾವಾಗೂ ಮೋಸ ಮಾಡಾಕ್ಯಲ್ಲೋ, ನನಗೆ ಮೋಸ ಮಾಡಾಕ್ಯಲ್ಲ. ನೀ ಯಾರ್ದೋ ಬೇರೆದವ್ರ ಮದ್ವೆ ನೋಡಿರ್ಬೇಕು ನೋಡು. ಚಲೋವಂಗೆ ವಿಚಾರ ಮಾಡಿ ಹೇಳು, ಚಲೋವಂಗೆ ವಿಚಾರ ಮಾಡಿ ಹೇಳು ನನಗೆ. ನಾ ಯಾಕೆ ಸುಳ್ಳು ಹೇಳು ದೋಸ್ತ, ನಾ ಯಾಕೆ ಸುಳ್ಳು ಹೇಳಿ? ನಿನ್ನ ಕಣ್ಣು ಮುಂದೆ ಕಟ್ಟುವಂಗ ಆಕಿ ಮದುವೆ ಮೆರವಣಿಗೆ ಈ ಕಡೆ ಬರಾಕತೈತಿ ನೋಡು, ಕಣ್ಣು ತುಂಬ ನೋಡ. ಹೌದಪ್ಪ ರಾಜು, ಯಮುನಾ ಹೇಳೋದ್ರಲ್ಲಿ ಅಷ್ಟ ಸತ್ಯ ಐತೆ. ಆ ವಿಧಿ ಅನ್ನೋದು ನಿನ್ನ ಹಣೆ ಬಾರ್ದಾಗ ಆಕಿ ಜೋಡಿ ಬಾಳೆ ಮಾಡೋದು ಬರ್ದಿಲ್ಲ ಅಂತ ಕಾಣ್ತೈತಿ.
ಆಗಿದ್ದ ಆಗಿ ಹೋಯ್ತು, ಊರಿಗೆ ಹೋಗೋನು ಬಾ. ಇಲ್ಲಿ ನಿಂತಂದ್ರೆ ಆ ಹುಡುಗಿನ ಮಾರಿ ನೋಡಿ ನಿನ್ನ ಹೊಟ್ಯಾಗ ಕಿತ್ತು ಸುರಿದಂಗೆ ಆಗ್ತೈತಿ. ನೊಂದು ಮನಸ್ಸಿನ ನೋವಿನ ಮ್ಯಾಲ ಮುಳ್ಳಿನ ಚದರಂಗಿ ಎಳೆದಂಗೆ ಆಗ್ತೈತಿ. ಆ ದೇವ್ರ ಬುದ್ಧಿ ಕೊಟ್ಟಂಗ ಮಾಡೋಣಂತ. ನಡಿ ಈಗ ನಮ್ಮ ಊರಿಗೆ ಹೋಗೋನು. ಮಾಮ, ನಾ ರಾಜಾನ ಕರ್ಕೊಂಡು ಬರ್ತನೋ, ನೀ ಜೀಪ್ನ ಹಾಕೊಂಡ್ರೆ ನಡಿ. ಬಾ ದೋಸ್ತ. ಲಕ್ಷ್ಮಿ ನಾನು ಓಡಿದೆ ಅಂದ್ರೆ ನಿನಗ ದುಃಖ ತಡ್ಕೊಳಕ್ಕಾಗೋದಿಲ್ಲ. ಬಾ ದೋಸ್ತ, ಹೋಗುನು ಬಾ. ಅಲ್ಲೋ ಅಕ್ಕಿ ನನಗೆ ವಿಷ ತಂದು ಹಾಲು ಅಂತ ಕೊಟ್ಟರು ಅಮೃತ ಅಂತ ಕಣ್ಣು ಮುಚ್ಚಿ ಕುಡ್ದ ಅಕ್ಕಿ ತೊಡಿ ಮ್ಯಾಗ ನನ್ನ ಜೀವ ಬಿಡ್ತಿದ್ನೆ. ಅಲ್ಲೋ ಅಕ್ಕಿ ತೊಡಿ ಮ್ಯಾಗ ನನ್ನ ಜೀವ ಬಿಡ್ತಿದ್ನಿ. ಅರಗಿಳಿ ಹೇಳುವಾಗ ಮರಿಗಿಳಿ ವಿಲಿ ವಿಲಿ ಒದ್ದಾಡ್ತಿತ್ತಂತ. ಹಂಗಾತು ನಮ್ಮ ಬಾಳೆ ದೋಸ್ತ, ಹಂಗಾತು. ಇನ್ನು ಮುಂದೆ ನಾ ಇದ್ರು ಅಷ್ಟ ಸತ್ರು ಅಷ್ಟ ಆಕೆ ಆಡಿದ ಆಟ ನೋಡು ನೋಟ ಬ್ಯಾಡ್ ಬ್ಯಾಡ್ ಅಂದ್ರು ಬೇಕಂತಲೇ ತಂದು ಮಾಡಿಸಿದ ಕೈ ತುತ್ತಿನ ಬೆಳದಿಂಗಳು ಊಟ ಮತ್ತೆ ನೆನಪಾಗಿ ನನ್ನ ಕತ್ತಿ ಚಿಕ್ಕೊಲ್ಲಾಕತ್ತಾವು ಗೆಳೆಯ, ನನ್ನ ಕತ್ತಿ ಚಿಕ್ಕೊಲ್ಲಾಕತ್ತಾವು. ಸುಟ್ಟ ಬೂದ್ಯಾಗ ಎಷ್ಟು ನೀರು ಸುರಿದ್ರು ಆ ನೀರು ಕಣ್ಣಿಗೆ ಕಾಣುದಿಲ್ಲೋ. ನುಗ್ಗಿ ಮುಂದೆ ಹೋಗ್ಬೇಕಂತ ಓಡಿ ಹೋಗೋ ಟೈಮ್ದಾಗ ಹಗ್ಗ ಹಾವಾಗಿ ಬಂದ ನಮ್ಮ ಪವಿತ್ರವಾದ ಪ್ರೀತಿನ ಕಡ್ದು ಕೊಂದಂಗಾತು. ಆಗಿದ್ದಾಗಿ ಹೋತು. ಇಷ್ಟು ದಿನ ನಡೆದದ್ದೆಲ್ಲ ಕೆಟ್ಟ ಕನಸು ಅಂತ ತಿಳಿದ ಗಟ್ಟಿ ಮನಸ್ಸು ಮಾಡಿ ಮರ್ತು ಬಿಡು. ಇನ್ನು ಏನ ಮಾಡಿರೋ ವ್ಯರ್ಥ ಐತಿ ರಾಜಾ, ಎಲ್ಲ ವ್ಯರ್ಥ ಐತಿ. ಹೆಂಗಂತ ಮರಿಲ್ಯೋ, ಏನಂತ ಸಮಾಧಾನ ಮಾಡ್ಕೋಲ್ಯೋ. ಕಡಲ ದಾಟಿ ಬರುವಾಗ ಸಿಡಲು ಬಡದು ಒಡಲಿನಾಗ ಬಿದ್ದು ಸತ್ತಾಳಂತ ತತ್ತು ಸಮಾಧಾನ ಮಾಡ್ಕೋಲ್ಯೋ. ಇಷ್ಟಪಟ್ಟು ನನ್ನ ಜೋಡಿ ಫಸ್ಟ್ ಮದುವೆ ಆಗಲಿಲ್ಲ ಅಂತ ತಡ್ಕೊಳಕ್ ಆಗಲಾರ್ದ ತಗನಿ ಎಣ್ಣೆ ಕುಡಿದು ಮಣ್ಣಾಗ ಮಲಿಗ್ಯಾಳಂತ ಸಮಾಧಾನ ಮಾಡ್ಕೋಲ್ಯೋ. ತಗನಿ ತುಂಬಿದ ತೊಟ್ಟಲದಾಗ ಮಗುವಿನ ಮಲಿಸಿ ಜೋಗಳ ಹಾಡ್ರ ತಗನಿ ಕಡ್ತಕ್ಕ ಮಗು ಏನು ಅಳಬೇಕು, ಏನು ಹಾಡ ಕೇಳಿ ಮಲಗಬೇಕು. ಹಂಗ ಈಕಿ ಮದುವೆ ಆಗೈತೆ ಅಂತ ಮನಸ್ಸಿಗೆ ಹಚ್ಕೊಂಡ ನಾ ಸಾಯ್ಬೇಕು ಏನು ಬದುಕಬೇಕು? ನೀನ ಹೇಳೋ ಗೆಳೆಯ, ನೀನ ಹೇಳ. 100 ಆಡ ಕೂಡಿಸಿದ್ರು ಒಂದು ಆನೆ ಆಗೋದಿಲ್ಲ, 100 ನಕ್ಷತ್ರ ಕೂಡಿಸಿದ್ರು ಒಬ್ಬ ಚಂದ್ರ ಆಗೋದಿಲ್ಲ. ನಾನು 100 ವರ್ಷ ಬದುಕಿದ್ರು ಹಾಕಿದ ನನ್ನ ಜೋಡಿ ಮದುವೆ ಆಗಕ್ಕೆ ಸಾಯ್ತಿಲ್ಲೋ ಗೆಳೆಯ, ಮದುವೆ ಆಗಕ್ಕೆ ಸಾಯ್ತಿಲ್ಲ. ಊರಿಗೆ ಬಂದಾಗ ಮಾರಿ ನೋಡ್ಯಾರೆ ಮರ್ಯಾಕಾಗೋದಿಲ್ಲ. ಹಿಂಡ ಮಂದ್ಯಾಗ ಗಂಡನ ಕೈ ಹಿಡಿದ ಮ್ಯಾಗ ಆಕಿನ ಕರ್ಯಾಕೂ ಆಗೋದಿಲ್ಲ. ಸತ್ಯ ಹೇಳ್ತನು ಗೆಳೆಯ, ನೆತ್ತಿ ಹೆಜ್ಜೆ ಮ್ಯಾಗ ನಾ ಸತ್ತು ಹೊಕ್ಕನು, ನಾ ಸತ್ತು ಹೊಕ್ಕನು. ಸತ್ತ ಮೇಲೆ ಸಾಧನೆ ಮಾಡೋದ್ರೆ ಏನಾಯ್ತು? ದಿಕ್ಕಿಲ್ಲದವರಿಗೆ ದೇವರ ಗತಿ ಅಂತ. ನಡಿ ಊರಿಗೆ ಹೋಗೋಣ ನಡಿ. ಮನುಷ್ಯಾಗ ಕಷ್ಟ ಸುಖ ಮದ್ದಿನ ಬಿಸಿಲಿದ್ದಂಗ ಭಾಳ ಲೆಕ್ಕ ಹಾಕೋದ್ಕೊಂಡದು ಬೇಡ. ನಡಿ ರಾಜ, ಮನೆಗೆ ಹೋಗೋಣ ನಡಿ. ಸೀನ್ ನಂಬರ್ 12. ಏ ರಾಜಾ, ಲಕ್ಷ್ಮೀ ದೇವ್ರಿಗೆ ನೀರು ಹಾಕಾಕ ಗೆಳತ್ಯಾರ ಜೋಡಿ ಲಕ್ಕವನ್ ಗುಡಿಗೆ ಬರಾಕತ್ತಾಳು. ಮೊನ್ನೆ ಜಾತ್ರೆಯಾಗ ಬಿಟ್ಟು ಬಂದಂದ ಹೊಳ್ಳಿ ಬೆಟ್ಟೆ ಆಗಿಲ್ಲ. ಅದಕ್ಕೂ ಪಾಪ ಕೆಟ್ಟ ಅನಿಸ್ತಿರ್ಬೇಕು. ಈಗ ಬೆಟ್ಟಿಯಾಗಿ ಹಾದಿ ಮ್ಯಾಗ ನಿತ್ತ ಹೊಟ್ಟೆಯಾಗಿನ ಮಾತು ಮಾತಾಡೋ ಒಂದು ನಾಲ್ಕು ಮನಸ್ಸರೇ ಹಗರ ಹಾಕೈತು. ಆಕಿ ದೇಹ ಮಾತ್ರ ಗಂಡನತೆ ಕೈತಿ, ಜೀವದಾಗೆಲ್ಲ ಆಕಿ ಬರೀ ನಿನ್ನ ತುಂಬಿಕೊಂಡಾಳು. ಆಕಿ ಚೇರಾಪಟ್ಟಿ ನೋಡಿರ ರಾಜ, ಆಕೇನು ಗಂಡನ ಜೋಡಿ ಬಾಳೆ ಮಾಡುವಂಗೆ ಕಾಣೋದಿಲ್ಲ, ಆಕೇನು ಗಂಡನ ಜೋಡಿ ಬಾಳೆ ಮಾಡುವಂಗೆ ಕಾಣಂಗಿಲ್ಲ. ರಾಜ, ಆರಾಮದೇನು? ಮಾತಾಡು, ಬಾಯಿ ಬಿಟ್ಟು ಒಂದೇ ಒಂದು ಸಾರಿ ಮಾತಾಡು. ನೀ ನನ್ನ ತಪ್ಪು ತಿಳ್ಕೊಂಡಿ ಅಂತ ನನಗೆ ಗೊತ್ತೈತಿ. ಆ ದಿವಸ ರಾತ್ರಿ ನನ್ನ ಸ್ವಾದರ ಮಾವನ ಕೈಯಾಗಿಂದ ತಪ್ಪಿಸ್ಕೊಂಡು ಬರ್ಬೇಕಂತ ರಗಡ್ ಪ್ರಯತ್ನ ಮಾಡಿದೆ. ಆದ್ರೆ ನನಗ ಬಿಡಲಿಲ್ಲ ಗೆಳೆಯ, ಬಿಡಲಿಲ್ಲ. ಬೆಕ್ಕಿನ ಬಾಯಾಗಿ ಇಲ್ಲಿ ಸಿಕ್ಕಂಗಾಗಿತ್ತು ನನ್ನ ಪರಿಸ್ಥಿತಿ. ನಮ್ಮ ಚಿಗವ್ವ, ಕಾಕ, ದೊಡ್ಡಪ್ಪ, ನೆರೆಹೊರೆ ಮಂದಿ ಎಲ್ಲ ಕೂಡಿ ನನ್ನ ಹಿಟ್ಟಿನ ಚೀಲ ನಾಯಿ ಹರಿದಂಗ ಮಾಡಿ ಕೈಕಾಲು ಕಟ್ಟಿ ಒತ್ತಿ ಹಿಡಿದು ಬಾಯಾಗ ಅರಬಿ ತುರುಕಿದ್ರು. ಮಂದಿ ನೋಡ್ದಂಗ ಸುಂದಿನ ಗುಳಿಗೆ ಹಾಕಿ ರಾತ್ರಿ ತಾಳಿ ಕಟ್ಟಿದ್ರು. ಹೊತ್ತಿ ಏರಿರೋ ನನಗ ಇನ್ನೂ ಗೊತ್ತಾಗಿರ್ಲಿಲ್ಲ ರಾಜ, ಗೊತ್ತಾಗಿರ್ಲಿಲ್ಲ. ಗಂಡ ಗೊತ್ತಾಗದಂಗ ಉಂಡು ಮಲಗೋ ಯಾಳಕಂದ್ರ ಬಾಮಿ ಬಿದ್ದು ಸತ್ತು ಬಿಡ್ಬೇಕಂತ ಹುಚ್ಚ ಧೈರ್ಯಲಿ ಹೋಗಿದ್ದೆ. ಆದ್ರೆ ಮತ್ತೆ ನಿನ್ನ ನೆನಪಾಗಿ ಮಾರಿ ನೋಡಿ ಆದ್ರೂ ಹೊತ್ತು ಗಳಿಬೇಕಂತ ಬಂದಿರೋ ರಾಜ. ಏನಾದ್ರೂ ಮಾತಾಡೋ ಗೆಳತಿ. ಮಾತಾಡಿದಂಗ ದುಃಖ ಹೆಚ್ಚಾಕೈತಿ, ಮರೆಯೋದಕ್ಕಾಗಿ ಮನಸ್ಸು ಹುಚ್ಚಾಕೈತಿ. ನಿನ್ನ ಮದುವೆ ಆದರೂ ಆಗೋತ್ಯಾಕ ಈಕಿನ ಬಿಡಬಾರ್ದು, ಕರ್ಕೊಂಡೋಗಿ ಎಲ್ಲೇರೆ ಓಡಿ ಹೋಗ್ಬೇಕಂತ ಆಸೆ ಹೆಚ್ಚಾಕೈತೆ ಗೆಳತಿ, ಆಸೆ ಹೆಚ್ಚಾಕೈತಿ. ನಿನ್ನ ನೋಡಿ ಮಾತಾಡ್ಕೊತ ನಿತ್ರ ಉಕ್ಕ ಬರೋ ಹಾಲಿಗೆ ಉರಿ ಹಚ್ಚಿದಂಗೆ ಆಕೈತಿ. ನನ್ನ ಪಾಲಿಗೆ ದೇವ್ರ ಹಾಸಿ ಹೊತ್ಕೊಂಡು ಮಲಗುವಷ್ಟು ಕಷ್ಟ ನೋವ ಎಲ್ಲ ಕೊಟ್ಟದ. ನಂದ ಮ್ಯಾಗ ತೆಕ್ಕಿ ಮುಕ್ಕಿ ಹಾದ ಬಿಕ್ಕಿ ಹತ್ರ ಬಿಡ್ತೈತೇನ ಗೆಳತಿ, ಬಿಡ್ತೈತೇನ. ಮುಂದೆ ಹಬ್ಬ ಹುಣ್ಣಿಗೆ ತವ್ರ ಮನೆಗೆ ಬಂದಾಗ ನಾ ಸತ್ತನೋ ಅದನೋ ಅನ್ನೋದು ನೋಡ್ಕೊಂಡು ಹೋದ್ರೆ ನನಗಷ್ಟು ಸಾಕು.
ನಾನಂತೂ ಈ ಜನ್ಮದಾಗ ಮದುವೆ ಅಂತೂ ಆಗೋದಿಲ್ಲ. ಮುಂದಿನ ಜನ್ಮ ಅಂತ ಒಂದಿದ್ರೆ ಒಂದಾಗಿ ಬಾಳುನು. ನನಗೆ ಬಾಟ್ಲೆ ಒಂದು ಬಿಟ್ರೆ ಈ ಭೂಮಿ ಮ್ಯಾಗ ನನ್ನೋರು ತನ್ನೋರು ಅನ್ನೋರು ಯಾರ್ಯಾರೂ ಇಲ್ಲ, ಯಾರ್ಯಾರೂ ಇಲ್ಲ ಗೆಳತಿ, ಯಾರ್ಯಾರೂ ಇಲ್ಲ. ಏ ಲಕ್ಷ್ಮಿ, ನನಗಾಗದ ಮಂದಿ ಮುಂದೆ ನಟ್ಟು ನಡು ಅಗಸ್ಯಾಗ ಅಬರು ಕಳೆದೇನ ಹೊಯ್ಮಾಲಿ. 6 ದಿನದ ಕೂಸಿದ್ದಾಗಿನಿಂದ 19 ವರ್ಷ ತನಕ ಕಣ್ಣಾಗ ಕಣ್ಣಿಟ್ಟು ಜೋಪಾನ ಮಾಡಿದ ಈ ಸ್ವಾದರ ಮಾವಗ ಸೊಕ್ಕಿನಿಂದ ಮಾತಾಡ್ತೀಯನಲ್ಲೇ. ನೀ ಬಿಕ್ಕಿ ಬಿಕ್ಕಿ ಹತ್ರು ಬಿಡದ ತೆಕ್ಕಿ ಹಾದ ಹಕ್ಕಿನಿಂದ ತಾಳಿ ಕಟ್ತನ. ಪಕ್ಕಾ ಕಿತ್ತ ಪಕ್ಷಿ ಹಂಗ ಬಿದ್ದು ಬಿಡ ಮೂಲ್ಯಾಗ. ಬಾರ ಬಾ ಬಬ್ಬಾಟ ಮಾಡ್ತೀಯನ ಬೋರಂಗಿ. ಬಿಡೋ ಬಿಡೋ, ನನ್ನ ಕೈ ಬಿಡೋ. ನಿನಗೆ ಹೇಳೋರು ಕೇಳೋರು ಯಾರು ಇಲ್ಲಂತ ಹಿಂಗೆ ಮಾಡಕತ್ತೇನ? ಕಣ್ಣಿರ್ಲೆ ಕಾಲು ತೊಳೆದು ಕಳ್ಳ ಕರ್ಗೋ ಹಂಗ ಪರಿ ಪರಿ ಬೇಡ್ಕೊಂಡ್ರು ಅಕ್ಕನ ಮಗಳನ್ನು ಕರುಣೆ ಇಲ್ಲೇನೋ ನಿನಗ? ನೀ ಕಟ್ಟಿ ತಾಳಿ ನನಗ ಉರ್ಲ ಹಾಕದಂಗ. ನಾ ಸತ್ರು ನಿನ್ ಜೊತೆ ಬಾಳೆ ಮಾಡೋದಿಲ್ಲ. ನನಗ ತಾಳಿ ಕಟ್ಟಬೇಡ, ತಾಳಿ ಕಟ್ಟಬೇಡ, ತಾಳಿ ಕಟ್ಟಬೇಡ. ಅಂತೂ ತಾಳಿ ಕಟ್ಟಿದ್ದಂತೂ ಆತ್. ಇನ್ನು ಫಸ್ಟ್ ನೈಟ್ ಒಂದು ಬಾಕಿ ಉಳಿತು. ಅದನ್ನೊಂದು ಮಾಡಿ ಮುಗಿಸಿ ಬಿಟ್ನಂದ್ರ ನೀಯೊಂದು ನಾಯಿ ಮುಟ್ಟಿದ ಮಡಿಕೆ ನಾಯಿಗೆ ಮೀಸಲು.